என்ன ட்ரீம் இத்துன்னு இந்தியா ஃபிளாக் தெற்கு போட வந்து சைட்டுக்கு போனாங்க எங்களை பாண்ட் பரையாரு சைக்கிள் எங்களை காரணம் என்ன இல்லதக்கிலே போட்டிக்காதவன் புஷ்பா தித்து கொஞ்சம் எங்க கொஞ்சம் இத்துனாசு நம்ம துளுநாடு ஃபிளாக் பூரா தூப்பில் அக்காவோட ஏன் டிசைட் பண்ணத காஷ்மீர் போது லால் சவுக்கு பாடுதான் ஹாய் வெல்கம் பேக் குட் மார்னிங் என் சொல்ல மாத்திரலாம் கொஞ்சம் ஸ்பெஷல் கெஸ்ட்னு மீட் பண்ண தந்துடல நீ யானு அது ஏறு பந்தியான பன் பண்ணிக்கலேக்கு நம்ம துளுநாடு கொஞ்சம் ஸ்பெஷல் பர்சன் துளுநாடுக்கோஸ்கர அட்ட பெலம் தந்துள்ளரு மீட் மல்ப பந்தேரி நீ என் கூட மெசேஜ் மந்தித்த திக்கலேருந்து ஸோ இனி ஃப்ரீ இல்லை திக்கு பந்தித்திரு குத்திஜி நான் தாதா பிளான் இதால் சேஞ்ச் ஆகணும் தாதா வந்து கோப்ரோக்கு பேட்டரி பாடி பெட்டிக்கு ஹேங் ஆகிடும் ஐக்கினி விதவுட் பேட்டரிடு கேபிள் கனெக்ட் வந்தது டைரக்ட் பைக்கு கனெக்ட் வந்தது பைக்கு தான் ஸ்டிக்கர் லெட்டர்ஸ் கரெக்ட் தோஜந்து ஜாவு கிளாஸ் தான் விண்ட்ஷீல்டு இருந்தவர ஸோ அது சூர் எல்லி ஆல்டார் வந்தது ஸோ நம்ம இத்த குட்லாடு நம்ம லக்ஷ்மிஷ் பாய் நான் ஸ்டிக்கர் ஷாப் உண்டு ஸோ அடைக்கு போய் ஆக்சுவலி குட்லாடு கொஞ்சம் ஃபேமஸ் ஆங்கர் ஆங்கரிங் புறம் அனுப்பிடுறாரு மூவிடு மற்ற ஆக்ட் மல்பேர் லக்ஷ்மிஷ் சுவர்ணா வந்து கூட பந்தித்தேன் நான் நான் இனி பர்ப்பை வந்து ஃப்ரீலராக வந்து ஸோ பர்ற பந்தித்தரு ஸோ அடை போய் லோகோ நான் ஆல்ரெடி ஆல்டர் வந்ததே சூரு கிளியர் ஆகுது தோஜுலேக்க லெட்டர்ஸ் மாதா பிகாஸ் முழு வெல்தங்கடி டோரில் இஜ் ஆயிட்டா ஸ்டிக்கர் பிரிண்ட் பண்ணுச்சுனாக்கில் ஸ்டிக்கர் ஷாப் உண்டு பட் ஈ டைப் எங்கு ஃபுல் பிரிண்ட் மந்த் குறப்பினாக்கில் இஜ் ஆகலாக்கில் மிஷின் பூரா இஜ்ஜுக்கே விகித் பாய் நமஸ்தே என் பிரஜ்வல் பார்த்துருண்ணா ஸோ நம்ம கெஸ்ட்டுக்கு கால் பண்ணே அவர் உள்ளே பண்ணுறாரு ஸோ நான் இத்த மீட் பண்ண போகிற போந்து இப்போ நான் நம்ம விகித் பாய் இப்போ அந்த துளுநாடு டிராவலர் யூடியூப் சேனல் உண்டார்னா ஸோ ஆறு முறை நம்ம மேங்களூர் டு டெல்லி பந்த கொஞ்சம் ரைடு மந்தது டெல்லிடு ஃப்ளாக் ஹவுஸ் மந்தது அஞ்சனே அல்தா கல்ச்சரல் மினிஸ்டருக்கு ரிக்வெஸ்ட் கொடுத்தாரு துளு எயிட் ஷெட்யூலுக்கு பரடு பந்து இது போய் இல்லை தோஜோட காடி எடுத்து தண்டு வேறு அது இப்போ ஃபோன் அனுப்புவோம் இந்த வாடாமல பிரஜ்வல் பல் நேர் தடவ ரேத்தன ஸோ பூரா கிளச் குட்லா சப்ஸ்கிரைபர்ஸ் நக்லேக்கு சொல்மேலு ஸோ மேரெங்கில் இல்லாக பயதேரு ஆக்சுவலி ரைடு பக்கே கேன இன்ஃபார்மேஷன் ஸோ மஸ்ட் தேங்க்ஸ் அதுர நெட்டை பற்றி நேக்கு இன்னும் இல்லை பெல்டங்க பெல்டங்கிறது ஸோ கேன் ஒல்லி தாதா கொஷன்ஸ் இரண்டு கொஷன்ஸ் பார்த்தோம் பயதேரு லீஸ்ட் வந்தது ஃபஸ்ட்டு வந்தது நான் பேசிக்கலி நான் டெக்னிக்கல் ஸ்டூடெண்ட் ஆக்சுவலி அண்ட் டிப்ளமோ கேபிடிட் மந்த்தினி அது போக கரஸ்பாண்டட் அது பிடெக் மந்தது என் ஒர்க் மந்த் வந்துத்தேன் அந்த கோவிட் தும்தா தும்பு முட்டை என் ஒர்க்கே மந்த் வந்துத்தேன் துபாய் எடுத்தேன் ஃபோர் இயர்ஸ் ஆஸ் அ மெக்கானிக்கல் டிசைன் இன்ஜினியர் அது அது போக காரணம் தர என் இஞ்சி பத்தேன் ஊருக்கு பார்த்து செட்டில் ஆய அந்த இந்தியன் மார்ஷல் ஆர்டிஸ்ட் தாதா பண்ணா என் ஃப்ரம் சிக்ஸ் ஸ்டாண்டர்டில் என் கராட்டே ஸ்டார்ட் மந்தித்தேன் ஸோ டென்த்துக்கு ஆனால் பிளாக் பெல்ட் ஆகிட்டு டென்த்துடு என் நேஷனல் லெவல் மட்டும் போதித்தேன் விஜய் அனிமேஷன் ஓப்பனாக ஸோ என்ன ட்ரீம் இத்துணும் இந்தியா ஃபிளாக் தெற்கோடு வந்து ஸோ நம்ம இது கொத்துணும் இன்டர் ஸ்டேட்டு நேஷனல் போனால் நமக்கு ஃபிளாக் தெற்பேர் ஆப்போச்சு ஸோ இந்தியா கொஞ்சம் ஃபிளாக் தெற்போனால் இன்னும் கொஞ்சம் கனவை தோறது இத்துணும் ஓகே எங்களுக்கு என் மிடில் கிளாஸ் ஃபேமிலி பற்றின காரணம் மஸ்ட் எங்களுக்கு ஐக்கு போயிரு அப்புறம் மஸ்ட் லட்சம் வீட்டில் கஷ்டாகும் ஸோ ஓகே ஈவன் எங்களுக்கு டென்த் ரூப்பில் வர காருக்கு தாக்குது இத்துணும் அப்போ எங்களுக்கு ஃப்ளைட்டுக்கு போனாங்க எங்களுக்கு போன் பரையாரு சைக்கிள் எங்களே காரணம் என்ன இல்லதக்கிலே போட்டிக்காதவன் புட்பா தித்தும் புட்பாய் பக்க என்ன மாஷால பத்தது மஸ்தி கரெக்டே கரெக்டேனே கரெக்டேனே ஃபஸ்ட் டைம் ஸ்டார்ட் பண்ணி கரெக்டே பாம்பே கரெக்டாக ஸ்டார்ட் பண்ணி சுட்டோக்கானார் ரவி சார் பந்தித்தீரன் ஸோ என் புட்னகார் பத்தது பண்ணிரு புட் போச்சாரி ஃபியூச்சர் ஒன்று அண்ட் என்ன இல்லதக்கிற எஜுகேஷன் கவுன்சிலர் பண்ணுறேன் ஸோ என் பக்கம் எஜுகேஷன் மந்த் எஜுகேஷன் லைன் எடுத்து ஆனால் இன்ச்சு ப்ராக்டிஸ் மந்த் பேத்த பேத்த ஆர்ட்
ಸೊ ಯಾನ್ ಬೊಕ್ಕ ಸ್ಟಾರ್ಟ್ ಮಂತೀನಿ ಬಾಕ್ಸಿಂಗ್ ಕಿಕ್ ಬಾಕ್ಸಿಂಗ್ ಅಂಚನೆ ಬೊಕ್ಕ ಯಾನ್ ನೆಟ್ಟೊಂದು ಜನ್ಮ ವರ್ಷ ಬೆಂದು ಐದು ಬೊಕ್ಕ ಯಾನ್ 2016 ದುಬೈ ಪೋಯ ದಯಪಂಡ ಯಾನ್ 2015 ಉಪ್ಪುನಾಗ ಇಂಕ್ ನೆಟ್ಟ ಜಾಬ್ ಆದಿತ್ತು ಗೌರ್ಮೆಂಟ್ ರಿಲೇಟೆಡ್ ಅಣ್ಣ ಪರ್ಮನೆಂಟ್ ಆಯ್ರೆ ಇಲ್ಲಿ ಕಾಸ್ಕೇನಿಲ್ಲ ಅವು ಬೇಜಾರಾದ ಅನ್ ಬೊಕ್ಕ ದುಬೈ ಪೋಯ ಗಲ್ಫ್ ಕಂಟ್ರೀಸ್ ಎನ್ನ ಫ್ರೆಂಡ್ ಐತೆ ರೀಬಾಲಾ ಬಂದು ಅಂಚೆ 2016 ಗಲ್ಫ್ ಹೋದು ಗಲ್ಫ್ ಹೋದೆ ಅನ್ ವರ್ಕ್ ಮಾಡ್ ಹೋಗಿತ್ತೆ ವರ್ಕ್ ಮಾಡ್ಕೊಂಡಾಗ ಹೆಂಗಲ್ಪ ಡಿಫ್ರೆಂಟ್ ಮಾರ್ಷಲ್ ಆರ್ಟ್ಸ್ ಪಂಡ ದುಬೈದ ಆರ್ಮಿ ಪೊಲೀಸ್ ಟ್ರೈನರ್ ಕ್ಯಾಪ್ಟನ್ ಅಬ್ದುಲ್ ಜಲೀಲ್ ಗುರ್ತಾಂಡ್ ಸೊ ಆರಿಂಗ್ ಟ್ರೈನ್ ಮಂತೀರು ಅಂಚೆನೆ ಶೈವಾಶ್ ಬಂದಿದೆ ಫ್ರೆಂಚ್ ಕಿಕ್ ಬಾಕ್ಸಿಂಗ್ ಪವರ್ ಕಿಕ್ ಬಾಕ್ಸಿಂಗ್ ಫೆಡರೇಷನ್ದ ಜನರಲ್ ಸೆಕ್ರೆಟ್ರಿ ಆರಿಂಗ್ ಟ್ರೈನ್ ಮಂತೀರು ಅಂಚೆನೆ ಬೇರೆ ಬೇರೆ ಟ್ರೈನ್ ಮಂತದೆ ಅನ್ನು ಕಾಂಡೇಡ್ದ ಮಟ್ಟ ಬೇಲೆ ಮಂತಿದ್ದೆ ಬೈಯಾಗ ಪಕ್ಕ ವೀಕೆಂಡ್ಸ್ ಪೂರ ಅಲ್ಪ ಟ್ರೈನಿಂಗ್ ಇದ್ದಂತೆ ಸೊ ಎನ್ನೊಂದು ಕನವಿತ್ತು ಇಂಡಿಯನ್ ರೆಪ್ರೆಸೆಂಟ್ ಮಾಡ್ಬೋದು ಸೊ ಆ ಟೈಮ್ ಮಟ್ಟಿಗೆ ಅನ್ಕೊಂಡ ಹಿಂಗೆ ಅಲ್ಪ ಹಾರ್ಡ್ ಕೋರ್ ಪ್ರಾಕ್ಟೀಸ್ ಮಂತಿನ ಕಾರಣ ಹಿಂಗೆ ಮಸ್ತ್ ಎಕ್ಸ್ಪೋಸರ್ ಸಿಕ್ತು ಐದು ಬಗ್ಗೆ ಏನು ದುಂಬೆ ಜಿತ್ಕೊಂಡು ಫೆಡರೇಷನ್ ಪಂದೊಂಜಿ ಅಸೋಸಿಯೇಷನ್ ಉಂಟು ಇಂಡಿಯಾದ ಡೆಲ್ಲಿ ಐತ ಮೆಂಬರ್ ಆದಿತ್ತೆ ಐಟ್ಲ ಕಲ್ತಿದ್ದೆ ಈವನ್ ಸಿಜೋ ಎಕ್ಸೆಲ್ ಇಲ್ಮಸ್ ಬಂದು ತುರ್ಕಿದಾರು ಇಲ್ಲ ಅರಡಲ್ಲಿ ಟ್ರೈನಿಂಗ್ ತಂದಿದ್ದೆ ಇಟ್ಸ್ ಅ ಕುಂಪು ಫಾರ್ಮ್ ಸೊ ಟ್ರೈನಿಂಗ್ ಆಫ್ ಮಾರ್ಷಲ್ ಆರ್ಟ್ಸ್ ಮನೆ ಟ್ರೈನಿಂಗ್ ಆಫ್ ಮೈಂಡ್ ಬಾಡಿ ಅಂಡ್ ಸ್ಪಿರಿಟ್ ಸೊ ಮಸ್ತ್ ಮಾಸ್ಟರ್ಸ್ ನೋಡಿ ಕಲ್ತಿದ್ದೆ ಸೊ ಹೆಂಗೊಂದು ಚಾನ್ಸ್ ಸಿಕ್ಕು 2017 ದಾದ ಪಂಡ ಒಂದು ರೆಪ್ರೆಸೆಂಟ್ ಮಂತ್ ಆರ್ ಪಂಡೇರು ನಿಕ್ ಇಂಡಿಯಾದ ಮಸ್ತಿ ಒಂದು ಮಂತದ ಸೊ ಇನ್ನೊಂದು ಹೆಂಕ್ಲು ಒಂದು ಮಂತ್ ಸೊ ಡೆಲ್ಲಿ ಪೋನಾಗ ಏನು ಸೆಲೆಕ್ಟ್ ಆಯ ಫೈಟೆಡ್ ಫೈನಲ್ ಫೈಟೆಡ್ ಸೊ ನೀ ರೆಪ್ರೆಸೆಂಟ್ ಮಂತ್ ಬಂದು ಹೆಂಕ್ ದಿಕ್ಕಂಡು ಸೊ ಯಾ ಶ್ರೀಲಂಕಾಗೆ ಪೋಯ 2017 75 kg ಫುಲ್ ಕಾಂಟ್ಯಾಕ್ಟೆಡ್ ಬ್ರಾನ್ಸ್ ಮೆಡಲ್ ವಿನ್ ಆಯ ದಯಪ ಒಂದು ದಿನಗಳ ಪೂರ ಮಸ್ತ್ ಹೀಟ್ ಅವರ್ಸ್ ಟ್ರೈನಿಂಗ್ ದಕ್ಕಲು ಯಾನ ಬಗ್ಗೆ ರೆಡಿ ಆದಿತ್ತು ಜಾನ್ ಬೇಲೆ ಮಂತ್ ಒಂದು ಟ್ರೈನಿಂಗ್ ಬಂದು ನಿಂತೆ ಸೊ ಬ್ರಾನ್ಸ್ ಮೆಡಲ್ ವಿನ್ ಆಯ್ಬೇಕು ಹೆಂಗೆ ಕೊಂಚು ಎಂಗ್ಲ ಫೆಡರೇಷನ್ ಗೊತ್ತಾಂಡ್ ನಿಮಗೆ ಅಬಿಲಿಟಿ ಉಂಟು ಬಂದು ಸೊ ಯಕಲ್ ಪಂಡೀರ್ ಅಲ್ಪ ಪಿರ ಹಿಂಗೆ ದುಬೈಲ ಪೂರ ಅರೇಂಜ್ ಮಂತೀರ್ ಸ್ಪಾನ್ಸರ್ಸ್ ಅಂಚೆನೆ ನನ್ನ ತುಲುವೀರ್ ಮಸ್ತ್ ಈ ಪ್ರವೀಣ್ ಶೆಟ್ಟಿ ಅವು ಅಂಚೆನೆ ನಮ್ಮ ಬಿ ಆರ್ ಶೆಟ್ಟಿ ನಮ್ಮ ಸರ್ವೋತ್ತಮ್ ಶೆಟ್ಟಿ ಮಸ್ತ್ ಜನ ಅಲ್ಪ ಉಲ್ಲೇರು ಏರ್ಪುರ ಪಿದೇವ್ರೂಡು ಉಲ್ಲೇರು ಯುಎಇಡ್ ದುಬೈಡ್ ಮಸ್ತ್ ಜನ ಹೆಲ್ಪ್ ಮಂತೀರ್ ಸೊ ಆ ಸ್ಪಾನ್ಸರ್ ಕಾಸ್ಡ್ ಯಾನ್ ಪಿರ ಹಾಂಗ್ಕಾಂಗ್ ರೆಡಿ ಆಯ್ ಹಾಂಗ್ಕಾಂಗ್ ಇಂಟರ್ನ್ಯಾಷನಲ್ ಮ್ಯಾರ್ಷಲ್ ಚಾಂಪಿಯನ್ಶಿಪ್ ಇತ್ತು 6 months ಅಂಡಲ್ ಹಿಂಗೆ ಶ್ರೀಲಂಕಾ ಕಾರ್ಗ್ ತಾಗದಿತ್ತು ಅಂಡಲ್ಲ ಪಿರ ರೆಡಿ ಆದು ಅಪ್ಪಗೆ ಹೆಂಗೆ ದಾದ ಅಂಡ್ ಆ ಕಂಪಿನ ದಾರ್ ಪಂಡೀರಿ ಅನ್ ಬಾನ್ಸ್ ಮಾಡಿ ನಾಯ್ ಬಕ್ಕ ಕಂಪಿನ ರೆಪ್ರೆಸೆಂಟ್ ಬಂದಿತ್ತೆ ಲೋಕಲ್ ಒಂದು ಜರಬಿ ಇತ್ತು ಯಾರು ಪಂಡೀರು ಇದು ಆ ಮಧ್ಯಾಹ್ನ ಮಟ್ಟ ಬೇಲೆ ಬಲ್ಲ ಮಧ್ಯಾಹ್ನ ಬಕ್ಕ ಈ ಬರೋಚಿ ಪ್ರಾಕ್ಟೀಸ್ ಮಂತಲ್ಲ ಅಂತ ಸೊ ಆರ್ಲ ಸಪೋರ್ಟ್ ಮಂತೀರಿ ಅಂಡ್ ಆರೊಂದು ರಿಕ್ವೆಸ್ಟ್ ಮಂತೀರಿ ಈ ನಿಕೆ ಅನ್ಬೋದಿತ್ತು ನಾ ಫುಲ್ ನಿಕ್ ಸ್ಪಾನ್ಸರ್ ಯಾ ಮಂತ್ ಬಂದು ಯು ಎ ದ ಫ್ಲಾಗ್ ದಿರ್ಪಲ ಅಂತ ಅಪ್ಪಣ್ಣ ಯು ಎ ದ ಫ್ಲಾಗ್ ದಿರ್ಪರ ಅಪ್ಪಜಿ ಸರ್ ಸರ್ ಅಂಚಿಂಚ ಅನ್ಪಣ್ಣೆ ಬೋಡಿತ್ತು ನಾನು ಜಾಬ್ ಬಿಡುಪೆ ಅವನು ಅಪ್ಪ ಗಾರಿಚಿಜಿ ಜಾಬ್ ಬಿಡೋರ್ಚಿ ನೀ ಕರ್ದಿನ ರಜೆ ಬರುಪೆ ಮಲ್ಲೇ ಜೀವನ್ ಬೋಡಿತ್ತು ನಾ ಆಪ್ ನಿಕ್ ದಿರ್ಪೆರ ಅನ್ನ ಹಿಂಡೆ ದೊಟ್ಟಿಗೆ ಯು ಎ ದ ಫ್ಲಾಗ್ ದಿರ್ಪಲ ಬಂದಿತ್ತೆ ಅವು ತೂಕ ಬಂದಿತ್ತೆ ಹಿಂಗೆ ಹಿಂಗೆ ಬೋರ್ಡ್ ಸಪೋರ್ಟ್ ಇಕ್ಕಂಡು ಆ್ಯಂಡ್ ಡೆಫಿನೆಟ್ಲಿ ಅವ್ ಮಂತ್ ಬಂದಿತ್ತೆ ಅಂಚ ಇತ್ತೆಲ್ಲ ಹಿಂಗೆ ನೆನಪುಂಟು ಬಾಂಡಲ ಅಲ್ಪ ಪೋಯ್ ಬಕ್ಕ ಅಲ್ಪ ದಿರ್ಪೆರ ಆಯ್ತು ನಾನು ಇಂಡಿಯಾದ ಫ್ಲಾಗ್ ದಿರ್ತೀನಿ ಯು ಎ ದ ಫ್ಲಾಗ್ ದಿರ್ತಿದ್ದೀವಿ ಅಂಡ್ ರಿಟರ್ನ್ ಬತ್ತಿ ಬಗ್ಗೆ ಇಂಡಿಯಾದಲ್ಲಿ ಯು ಎಲ್ಲ ಫ್ಲಾಗ್ ದಿರ್ತದೆ ಅದೆಲ್ಲ ಸಪೋರ್ಟ್ ಮಂತ ಹಿಂಗೆ ಕಾಸ್ಲ ಕೊರ್ದಿರ್ತೀರಿ ಸೊ ಯಾನ್ ಮೇನ್ ಇದ್ದೀನಿ ಹಿಂಗೆ ಗೋಲ್ಡ್ ಮೆಡಲ್ ದಿರ್ಪೋಟ್ಬಿಟ್ಟು ದಯಪಂಡ ದೇಪುಡು ದಯಪಂಡ ನಮ್ಮ ಶ್ರೀಲಂಕಾಡ ಬ್ರಾನ್ಸ್ ಮೆಡಲ್ ತೆಗೆದಿತ್ತು ಬ್ರಾನ್ಸ್ ಮೆಡಲ್ ಗೊತ್ತುಂಡು ನಮ್ಮ ನ್ಯಾಷನಲ್ ಅಂತಮ್ ಲಾಸ್ಟ್ ಪಾಡ್ವಿರಿ ಫ್ಲಾಗ್ ತಿರ್ತು ನಮ್ಮ ಮಿತ್ತಡು ಒಂದು ತೋಡ ಒಂದು ಭಾರಿ ಆಸೆ ಇತ್ತು ಸೊ ಐದು ಬಗ್ಗೆ ನಾನು ಹಾಂಗ್ಕಾಂಗ್ ರೆಡಿ ಆಯ ಹಾಂಗ್ಕಾಂಗ್ ಹೋದು ನಮ್ಮ ಗೋಲ್ಡ್ ಮೆಡಲ್ ವಿನ್ ಆಯ ನಮ್ಮ ಇಂಡಿಯಾದ ಫ್ಲಾಗ್ ಫಸ್ಟ್ಗೆ ದಿನ ಎಂಕ್ಲ ಆ್ಯಂಥಮ್ಲ ಫಸ್ಟ್ ಪಾಡಿರಿ ಅವಂಜಿ ಅಂಜಿ ಎನ್ನ ಮಲ್ಲ ಡ್ರೀಮ್ ಇತ್ತುಂಡು ಗೋಲ್ಡ್ ಮೆಡಲ್ ದೇಪುನ ರಿಯಲ್ ಆ ಅವಳ ಏನು ಗೋಲ್ಡ್ ಮೆಡಲ್ ತಿಕ್ಕಿರಿ ಇತ್ತೀಚ ಆ್ಯಕ್ಚುಲಿ ಅವ್ರು ಸಿಲ್ವರ್ ಮೆಡಲ್ ತಿಕ್ಕಿ ನೆಟ್ಟಿತ್ತು ಆ್ಯಕ್ಚುಲಿ ಫೈನಲ್ ರೌಂಡ್ ಆಯಲ್ಲ ವರ್ಲ್ಡ್ ಚಾಂಪಿಯನ್ ಒಟ್ಟಿಗೆ ಫೈಟ್ ಇತ್ತೀನಿ ಆಯ್ ವಿನ್ ಆತುವೆ ಅವ್ರು ಲಾಸ್ಟ್ ಮೂಮೆಂಟ್ ಇಟ್ಟು ದಾದ ಅಂಡ್ಬೇಡ ಅವ ಇನ್ಸಿಡೆಂಟ್ ಓಲ್ಲ ಶೇರ್ ಮಂತ್ ಜೀರೆ ಶೇರ್ ಮಂತ್ ದಾದ ಅಂಡ್ಬಂಡ ಫೈನಲ್ ರೌಂಡ್ ಆತುಂಡು ಆ್ಯಕ್ಚುಲಿ ಯಾನ್ ಫುಲ್ ಬುರ್ದು ಬಿಡ್ತೆ ನೋಡ ಸ್ಟೆಮಿನ ಇಜ್ಜಿ ಸರ್ ಪಂಡೇರು ಮಲ್ಲೇಜ್ಜಿ ಸಿಲ್ವರ್ ಮೆಡಲ್ ತಿಕ್ಕೊಂಡು ಮಲ್ಲೇಜ್ಜಿ ರಿಸ್ದತ್ತನೋಚಿ ದಯಪಂಡ ಅಕ್ಕಲು ಡೋಂಗಿ ಮಂತೀರಿ ಕಂಟಿನ್ಯೂಸ್ಲಿ ಫೈಟ್ ಮಾಡಿರಿ ಹಿಂಗೆ ಸೊ ಐಕ ಸಿಲ್ವರ್ ಮೆಡಲ್ ಅಂತ ಸಿಲ್ವರ್ ಮೆಡಲ್ ಅಂತ ಬುರ್ದು ಕೊಡ್ತೆ ಮಲ್ಲೇಜಿ ಅನ್ನು ಸಿಲ್ವರ್ ಮೆಡಲ್ ಅನ್ನೆಲ್ಲ ಓಕೆ ಬಂದು ಲಾಸ್ಟಿಗೆ ಅಲ್ಪ ಚೈನಾದ ಹಾಂಗ್ಕಾಂಗ್ ಹಿಡಿತೀನಿ ಮ್ಯಾಚ್ ಅಲ್ಪ ಪೂರೆಲ್ಲ ಗೋ ಬ್ಯಾಕ್ ಇಂಡಿಯಾ ಗೋ ಬ್ಯಾಕ್ ಇಂಡಿಯಾ ಕಲ್ತೀನಿ ಅವು ಗೋ ಬ್ಯಾಕ್ ಇಂಡಿಯಾ ಕಲ್ತು ನಂಗೆ ಒಂದು ಪವರ್ ಬಂದು ಬತ್ತಿನ ಒಂದು ಗೊತ್ತು ಫುಲ್ ಪವರ್ ಬತ್ತಿಂದು ದಾದಾಣ್ ಗೊತ್ತು ಜನ ಟಿಶ್ಯೂ ಹ್ಯಾಂಡ್ ಟಿಶ್ಯೂ ಬೇಕಾಗಿರೋದು ಅಂಡ ಆಯ್ದು ಕೋ ಅಂಡ್ ಕೋ ಬಂಡ ಅದ್ರಲ್ಲಿ ತಿರ್ದು ಬೂರಿ ಆ ಪ್ರೆಷರ್ ಬತ್ತದ ಹಿಮ್ಮಂತ ಬಕ್ಕ ನಾ ಇಡಲ್ಲ ಅಕ್ಲಿಡಲ್ಲ ಪಂಡೆ ಕೌಡುಡ ನಿಕ್ಲ್ ಥ್ಯಾಂಕ್ಸ್ ನಿಕ್ಲಿಡ್ದೆ ಗೋಲ್ಡ್ ಮೇಲೆ ಗೋಲ್ಡ್ ಮೇಲೆ ತಿಕ್ಕಿ ಎನರ್ಜಿ ಬತ್ತು ಅವಂಜಿ ಬತ್ತೀನಿ ಮಸ್ತ್ ಥ್ಯಾಂಕ್ಸ್ ಬಕ್ಕ ಆಯೇ ಅಲ್ಪ ಬೋರ್ಡ್ ಹಾಕ್ಲಿ ವಾರ್ನಿಂಗ್ಲ ಕೋರ್ಪಾದಿತ್ತೀರ ಮಂಚ ಪಂಡ್ರೆ ಜೊತೆ ನಮ್ಮಲ್ಲೊಂದು ಇಂಡಿಯನ್ ಡೆಲಿಕೇಟ್ಸ್ ಅದು ಕೂತೀನಿ ಇಟ್ಸ್ ಸ್ಪೋರ್ಟ್ಸ್ ಆಲ್ ಗೇಮ್ ಮಾರ್ಷಲ್ ಆರ್ಟ್ಸ್ ಆಲ್ಸೋ ಸ್ಪೋರ್ಟ್ಸ್ ಅಂತ ಅವಂಜಿ ಭಾರಿ ಖುಷಿ ಹಂಚವಂಜಿ ಗೋಲ್ಡ್ ಮೆಡಲ್ ತಿಕ್ಕಿ ಬಟ್ ಇಟ್ಸ್ ನಾಟ್ ಈಸಿ ವರ್ಕಿಂಗ್ ಆ್ಯಂಡ್ ಡೂಯಿಂಗ್ ಮಾರ್ಷಲ್ ಆರ್ಟ್ಸ್ ಪ್ರಾಕ್ಟೀಸ್ ಆ್ಯಂಡ್ ಗೋಯಿಂಗ್ ಪಣ ಪಿದೆಬೋದು ಪಿದೆ ಇಡ್ಬೋದು ಪಿರ ವರ್ಕ್ ಮಂತ್ ಒಂದು ಪ್ಲಸ್ ಪೋಕಿನ ಸುಲಭ ಇಜ್ಜಿ ಅಂಚ ಐದು ಬಕ್ಕ ಹಿಂಗೆ ಮಸ್ತ್ ಅಂಚೆ ಎನ್ನ ರೆಕಗ್ನೈಸ್ ಆಯ್ತು ಮಸ್ತ್ ಹಿಂಗೆ ದುಬೈ ಪೊಲೀಸ್ ಸೆಪರೇಷನ್ ಸರ್ಟಿಫಿಕೇಟ್ ಸಿಕ್ಕಿ ನಾನು ಅಲ್ಪಲ್ಲ ಟ್ರೈನಿಂಗ್ ಬಂದಿದ್ದೆ ಅಂಚ ಪೂರ ಅಂಚೆ ಎನ್ನ ಮಾರ್ಷಲ್ ದಿಸ್ ಇಸ್ ದ ಟೋಟಲ್ ಮಾರ್ಷಲ್ ಆರ್ಟ್ಸ್ ಲೈಫ್ ಎನ್ನ ರೈಡಿಂಗ್ ದ ಬಗ್ಗೆ ಅಂಚ ಸ್ಟಾರ್ಟ್ ಆಯ್ತು ರೈಡಿಂಗ್ ಆ್ಯಕ್ಚುಲಿ ಯಾನ್ ಕಾಲೇಜ್ ಲೈಫ್ ನಮ್ಮ ರೈಡಿಂಗ್ ಪೂರ ಮಂತಿತ್ತು ಗೋವಿಂದ ಸುತ್ತ ಇತ್ತು ವೆರಿ ಲಾಂಗ್ ಬ್ಯಾಕ್ ರೈಡ್ ಪೂರ ಮಂತಿಲ್ಲ ಅಂಡ್ ನಮ್ಮ ರೈಡಿಂಗ್ ಮೇನ್ಲಿ ತುಗಿನಿ ಪಂಡ ಶಟರ್ ಬಾಕ್ಸ್ ಶಟರ್ ಬಾಕ್ಸ್ ಒಂದು ತುಲು ಟು ವ್ಲಾಗ್ ಮಂತೀರಿ ಯಾನ ವ್ಲಾಗ್ ಮಂತ್ ಅಂತ ಅಂಡ್ ಇಂಗ್ಲೀಷ್ ವ್ಲಾಗ್ ಮಂತ್ ಅಂತ ಅಂಡ್ ಏರ್ಲ ತೂಪಿನಕ್ಲಿ
ಅಂಡ್ ಅವು ಏನೊಂದು ಇನ್ಸಿಡೆಂಟ್ ಪಂಡತಿ ಯಾನ್ ತುಲು ವ್ಲಾಗ್ ಮನ್ಪರೆ ಕಾರಣ ಉಂಟು ದಯಪಂಡ ಯಾನ್ ಒಂಜಿ ತುಲು ವ್ಲಾಗ್ ಮನ್ಪನಗ ಬರಿ ಕರ್ನಾಟಕ ಟ್ರೋಲ್ ಮಂತದ್ದು ಕೆಲವು ಮೆಸೇಜ್ ಮಂತದ್ದು ನಮ್ಮ ತುಲು ಭಾಷೆಗೂ ಮಂದಿತ್ತೆ ಐ ಕ್ಯಾನ್ ಓಪನ್ ಆದ ಯಾನ್ ಚಾಲೆಂಜ್ ಪಾಡ್ದು ತುಲು ಭಾಷೆ ದಿಕ್ಕು ಪೂಡು ನೆಕ್ ಒಂದು ಮಾನ್ಯತೆ ದಿಕ್ಕೊಡು ದಯಪಂಡ ಆಯ್ ಬಂದಿತ್ತೆ ನಿಖಿಲ್ ಉಪ್ಪನ್ ಕರ್ನಾಟಕಡ್ ನಿಖಿಲೇಗ್ ನಿಖಿಲ್ ಎಂಚ ತುಲುನಾಡು ಬಂದ್ಪಾರೆ ಪಂಡ ತುಲುನಾಡು ಎವರ್ ಬಂತಿದ್ದು ಕರ್ನಾಟಕ ಸ್ಟೇಟ್ ಅಂದ್ರೆ ಕರ್ನಾಟಕ ಸ್ಟೇಟ್ ದುಲೈಡೆ ತುಲುನಾಡು ಉಪ್ಪು ಅಲ್ಲ ತುಲುನಾಡು ಗೊಂಜಿ ಬೇತೇರಿ ಮಾನ್ಯತೆ ಉಂಟು ಅವನ ಅನ್ಪನೊಂದಿಲ್ಲ ತುಲು ಭಾಷೆ ಮಾನ್ಯ ತಿಕ್ಕೊಡು ಬಂದು ಸೊ ಆಯ್ ಅವನು ಮಸ್ತ್ ಕೀಲಾದು ಬಂಡೆ ಐಕೆ ಅನ್ನೋ ಚಾಲೆಂಜ್ ಆದ್ಯತ್ತು ಒಂದು ನಮ್ಮ ತುಲು ಭಾಷೆಗೆ ಮಾನ್ಯತೆ ತಿಕ್ಕೊಡು ಬಂದು ಆಯ್ ಚಾಲೆಂಜ್ ಮಾಡಿದ್ದೆ ನಿಖಿಲೇಗೆ ತುಲು ಭಾಷೆ ಕೊರ್ಪುಜಿ ರಂಚ ಇಂಚ ಅಂದ್ ಸೊ ಆ ರೀಸನ್ಗೆ ಇಂಕಲ್ ಪೋಯಿನಿ ಒಂದು ಭಾಷೆ ಬಂದು ಮಾನ್ಯತೆ ತಿಕ್ಕೊಡು ಬಂದು ಅಂಚೆ ನನ್ನ ಸ್ಪೋರ್ಟ್ಸ್ ಬೋರ್ಡ್ ಆ ಟೈಮ್ ಮಟ್ಲ ಇಂಕ್ ಇಂಕ್ ಬಂದಿತ್ತೀರ ಇಂಕ್ ಸೌತ್ ಇಂಡಿಯಾದ ಜಾಯಿಂಟ್ ಸೆಕ್ರೆಟರಿ ಪೊಸಿಷನ್ ಕೊರಪ್ಪ ನಾಕ್ಲೆ ಇಂಡಿಯನ್ ಅನ್ಸೆಟ್ ಆಗ್ಬೇಕು ಇವಾಗ ನೆಟ್ ಒಂದು ಪೊಸಿಷನ್ ಕೊರಪ್ಪ ಬಂದಿದ್ದೆ ಆ ಪಂಡ್ ಹಿಂಗೆ ಪೊಸಿಷನ್ ಕೊಡ್ತೀನಿ ಹಿಂಗೆ ತುಲು ಭಾಷೆಗೆ ಮಾನ್ಯತೆ ಕೊರಲೆ ಜಿ ಸೆಂಟ್ರಲ್ ನಿಕ್ಲೆ ಪವರ್ ಉಂಡು ಅದು ಪೂರ ಮಲ ಮಲ ಉಲ್ಲಾರ ನಿಖಿಲ್ ಅಥವಾ ಪಂಡ ಸ್ಪೋರ್ಟ್ಸ್ ಮಿನಿಸ್ಟರ್ ಅಕ್ಕಲ್ ಪೂರ ಅಕ್ಕಲ್ ಪೂರು ಅದು ಕಾಂಟ್ಯಾಕ್ಟ್ ಉಂಟು ಹೈ ಲೆವೆಲ್ ಸೊ ಐ ಕೊಂಜಿ ಭಾಷೆಗೆ ಮಾನ್ಯತೆ ಕೊರಲೆ ಐಕ್ ಅಕ್ಕಲ್ ಪಂಡೆ ಪ್ರೊಫೆಷನಲ್ ಈ ಬತ್ತು ಒಂದು ಲೆಟರ್ ಕೊರಲ ಬಂದು ಐಕ್ಯ ಪಂಡೆ ಹಿಂಗೆ ಪ್ರೊಫೆಷನಲ್ ಲೆಟರ್ ಕೊರಿಯನ್ ಐದು ಬಕ್ಕಲ್ಲ ರೆಸ್ಪಾನ್ಸ್ ಇತ್ತು ಜನ ಪರ್ಸನಲ್ ಅದು ಕೊರ್ದಿತ್ತೆ ಐದು ಬಕ್ಕ ಯಾ ಪಂಡೆ ಯಾನ್ ಮೆಡಲ್ಸ್ ಪೂರ ಕಿರೋ ಕೊರಪೆ ಬಂದು ರಿಪಬ್ಲಿಕ್ ಡೇ ಬಂದು ಅವಕ್ಕೆ ಅವು ಪಂಡೆ ರಂಚಮಾನ್ ಪೂರ್ಚಿ ಈ ಬಲ ಅವು ಈ ಲೆಟರ್ ಕಡಪ ತಿನ್ನ ಈ ಫೇಸ್ ಟು ಫೇಸ್ ಬಂದು ಪಾತಿರಲ್ಲ ಬಂದಿ ಐ ಕ್ಯಾನ್ ಡಿಸೈಡ್ ಮಂತೀನಿ ಫೇಸ್ ಟು ಫೇಸ್ ಬರ್ಪಿನ ನಮ್ಮ ರೈಡ್ ಮಂತ್ ಒಂದು ಪೋಯಿ ಅಪ್ಪಾಗ ಪ್ರತಿ ಸ್ಟೇಟ್ಗೆ ನಮ್ಮ ನಮ್ಮ ಭಾಷೆನ ದಾದ ತುಲುನಾಡು ಬಂಡದಾದ ತುಲುನಾಡು ಫ್ಲಾಗ್ ಬಂಡದಾದ ತುಲುನಾಡದ ಕಲ್ಚರ್ ದಾದ ಐ ಕ್ಯಾನ್ ನನ್ನ ಗಾಡಿ ಇಟ್ಟು ತುಲುನಾಡು ಕಲ್ಚರ್ ವ್ರ್ಯಾಪ್ ಮಂತೀನಿ ನಮ್ಮ ಶರಣ್ ಶೆಟ್ಟಿ ಆರ್ಲ ಬರ್ತೀರಿ ಡ್ಯಾಕ್ ಮಂಡೆ ಎನ್ನೊಟ್ಟಿಗೆ ನನಂಜನ ಬರ್ಪಿನ ಇಟ್ಟಿರ್ತೀರಿ ಅದ್ರ ಕರ್ಣ ಅಂತೇಳಿ ಬರ್ರೇಜ್ ಅಪ್ಪಾಗ ಲಾಸ್ಟ್ ಮೂಮೆಂಟ್ ಶರಣ್ ಶೆಟ್ಟಿ ಯಾನ್ಲ ಬರ್ತಾ ಇರೋರಿಗೆ ಪೋಸ್ಟ್ ಬಂದು ಇತ್ತಿನ ಡ್ರೆಸ್ ಇಡು ರಡ್ಡು ದಿನ ಬೈಕ್ ಇದೆ ಒಂದು ಲಕ್ಷದ ಬೈದಿನ ಅರ್ಥನೆ ಅಂಚ ಸೊ ಈ ಆಂಡಲ್ ಹಿಂಗೆ ಸ್ಪಾನ್ಸರ್ ತೆಗೆದಿತ್ತು ಜರನ್ನ ಕಾಸು ಡೈರೆಕ್ಟ್ ಯೂಸ್ ಮಂತು ನಿಂಗೆ ಪಿದಡಿಯ ಬಕನ್ ಪ್ರತಿ ಸ್ಟೇಟ್ ನಮ್ಮ ತುಲುವೀರ್ ಮಸ್ತ್ ಸಪೋರ್ಟ್ ಮಂತೀರಿ ಅರೆಗ್ಲ ಮಸ್ತ್ ಸಪೋರ್ಟ್ ಮಂತೀರಿ ಸೊ ಹಿಂಗೆ ಲಂಚ್ ಏನು ಪ್ರತಿ ಸ್ಟೇಟ್ ಫ್ಲಾಗ್ ರಪ್ಪ ಒಂದು ಭಾಷೆಗೆ ನಮ್ಮ ಭಾಷೆ ದಾದ ಅನ್ಪನ ಒಂದು ಬಕ್ಕ ಒಂಜಿತ್ತು ನಮ್ಮ ತುಲುನಾಡದ ಫ್ಲಾಗ್ ಅನ್ಬೋದು ಡೈರೆಕ್ಟ್ ಪಂಡ ಜನಕ್ಕೆ ಹಿಂಗೆ ಪಿಡ್ದಿನಿ ಪುನಃ ಮೇಲೆ ದಯ ಪಂಡ ಹಾಕ್ಲಿ ಗೊತ್ತು ದಾದ ಅಂದು ಪಂಡ ಇಂಡಿಯಾ ಇಂಡಿಯಾದ ಫ್ಲಾಗ್ ಬಿಡ್ದು ಬೇರೆ ಫ್ಲಾಗ್ ಪಂಡ ದೇ ವಿಲ್ ಥಿಂಕ್ ಒಂದು ಬೇರೆ ದಾದ ನ ವಿಷಯ ಬಂದು ಅಂಚ ಏನ್ ಥಿಂಗ್ ಮಂತು ಎಂಕಿಲ್ ದಾದ ಮಂತ ಆಯ್ತು ಇಂಡಿಯಾದ ಫ್ಲಾಗ್ ದೊಟ್ಟಿಗೆ ನಮ್ಮ ತುಲುನಾಡದ ತುಲುವೇರ್ನ ಫ್ಲಾಗ್ ದೇಪುಗ ಅಂಚನೆ ಯಾನ್ ಇಂಡಿಯನ್ ಜರ್ಸಿ ಪಾರ್ದು ಹೋಯ್ತಾ ಇದರಿಂದ ಅಪ್ಪಗ ಒಂದು ಐಡೆಂಟಿಟಿ ಸಿಕ್ಕು ದಯ ಪಂಡ ಇಂಡಿಯನ್ ಜರ್ಸಿಗೆ ಮರ್ಯಾದೆ ಇಲ್ಲ ಓಕೆ ಇಂಡಿಯನ್ ಫ್ಲಾಗ್ಲ ಮರ್ಯಾದೆ ಸೊ ಇಂಡಿಯಾ ಫ್ಲಾಗ್ ದೊಟ್ಟಿಗೆ ನಮ್ಮ ತುಲುನಾಡದ ಫ್ಲಾಗ್ ಪಾಡೋದು ಇಂಗ್ಲಿ ಪೂರಗಡೆ ಎಡ್ಡೆ ಸಪೋರ್ಟ್ ಸಿಕ್ಕ ಬಜೆಟ್ ಬಜೆಟ್ ಆ್ಯಕ್ಚುಲಿ ಎಂಕ್ಲೆಗ್ ಫ್ಯೂಲ್ಗೆ ಎಂಕಲ್ ಆರೆಗ್ಲ ಒಂಜಿ 40-50 meters ಪೋಸ್ಟ್ ಉಂಟು ದಯ ಪಂಡ ಇಂಗ್ಲಿ 35 days ಪ್ಲಸ್ ರೈಡ್ ಬಂದ ಮ್ಯಾಂಗ್ಳೂರ್ ಟು ಡೆಲ್ಲಿ ಡೆಲ್ಲಿ ಫ್ಯೂಲ್ ದೇ ಅನ್ಪತ್ತಿರೋದು ಓಕೆ ಡೆಲ್ಲಿ ಟು ಬೇತೇನೆ ಎಕ್ಸ್ಪೆನ್ಸ್ ಅವು ಪಂಡ ಎನ್ನ ಮೇನ್ ಬೈಕ್ ರೈಡ್ ಇತ್ತೀನಿ ಮ್ಯಾಂಗ್ಳೂರ್ ಟು ಡೆಲ್ಲಿ ಬೈಕ್ ಹೋಗ್ತೀನಿ ಬಂದು ಒಕ್ಕ ಕಾಸು ಎಂಕ್ಲೆಗೆ ಸ್ಪಾನ್ಸರ್ಸ್ ರಡ್ ದನಕ್ಕೆ ತಿಕ್ಕಂಡ ಇಂಕ್ಲಿ ಬೇತ ಸ್ಟೇಟ್ಸ್ ಮನ್ಪುಗ ಅಂದಿತ್ತೀನಿ ಆ್ಯಂಡ್ ಇಂಕ್ ಬೇತ ಸ್ಟೇಟ್ಸ್ ತಿಕ್ಕಿಜಿ ಆ್ಯಂಡ್ ಯಾ ಅಂತ ಮಂತ ಎಂಕಲ್ ಅಲ್ಪಾರ್ದ ಎಂಕ್ಲ ಫೆಡರೇಷನ್ದ ಸರ್ ಬಂದಿರಿ ಎಂಕಲ್ ರಿಪ್ಲೈ ಬರ್ತೀನಿ ಮುಟ್ಟ ಬೇತೆ ಸ್ಟೇಟ್ಸ್ ಪೋಯಿ ಅಪ್ಪಾಗ ಲಾಕ್ಡೌನ್ಸ್ ಬರ ಇತ್ತು ಬಕ್ಕ ಮೇರನ್ನ ಬೈಕ್ದ ನಂಬರ್ ಲೆಜ್ಜಿ ಮೇರೆಗ್ಲ ಮಸ್ತ್ ಪ್ರಾಬ್ಲಮ್ ಸಿಕ್ಕಿದ್ ನಾನು ನಿಕ್ಲ ಯೂಟ್ಯೂಬ್ ಎನ್ನ ತುಲುನಾಡು ಟ್ರಾವೆಲ್ ತುಂಬ ಬರ್ಕೊಂಡು ನಾನು ನಿಕ್ಲ ಎದ್ ಪರಿ ಪ್ರಾಬ್ಲಮ್ ಫೇಸ್ ಬಂದು ನಾನು ಐತೆ ಪೂರ ವೀಡಿಯೋ ಪಾಡ್ದಿಜಿ ಪುರ್ಸೋತಿತ್ತು ಅಪ್ಪ 35 days ನಾನು ಎತ್ತಿಜಿ ನನ್ನ ವರ್ಕ್ ಪೂರ ನೆಟ್ಟ ಪೆಂಡಿಂಗ್ ಆಯ್ತು ನಂಚ ರೈಡಿಂಗ್ ಇಜ್ ಎನ್ನ ಶರಣ್ ಶೆಟ್ಟಿ ಯಾರಿಗೆ ದಾಲ ಪ್ರಾಬ್ಲಮ್ ಆದಿತ್ತು ಶರಣ್ ಶೆಟ್ಟಿ ಯಾರಿಗೆ ಅರೆಗೆ ಒಂಚೂರು ಸ್ಕಿನ್ ದಪ್ಪರ ಒಂಚೂರು ಕೆಲವರ ಸ್ಕಿನ್ ದಪ್ಪರ ವೆದರ್ ಸ್ಕಿನ್ ಪುರ ನೊಂದ ಒಂದಿತ್ತು ಎಂಕ್ ಎನ್ನ ಸ್ಟಮಕ್ ಅಪ್ಸೆಟ್ ಆಗಿತ್ತು ಎಂಕ್ ಮೋಷನ್ಸ್ ಸ್ಟಮಸ್ ಆಗಿತ್ತು ಬಕ್ ಹಿಂಗೆ ತ್ರೋಟದ ಎಂಕ್ ತ್ರೋಟದ ಮಸ್ತ್ ಇರೋ ನಿಕ್ಲೇ ಗೊತ್ತುಂಟು ಅವೇ ಬೈಕರ್ಸ್ ನಕ್ಲೆ ಏನು ಬಂದಿನಿ ನಿಖಿಲ್ ಐನಾಥ್ ಬೇರೆ ಬೇರೆ ಸ್ಟೇಟ್ಗೆ ಪೋಪಿನಾಡ ಗುಜರಾತ್ ರಾಜಸ್ಥಾನ ಮಸ್ತ್ ಲಾರಿ ದಕ್ಕಲ್ಲ ಡಸ್ಟ್ ಭಯಂಕರ ಉಂಟು ರಾಜಸ್ಥಾನ ಗುಜರಾತ್ ಅವ್ರು ಡಸ್ಟ್ ಎಂಚ ಪಂಡ ಅವು ಪೋದು ನೆಟ್ಟ ಫುಲ್ಲು ನೆಟ್ಟ ಫುಲ್ಡ ನಿಖಿಲೆ ಮಸ್ತ್ ಇರಿಟೇಷನ್ ಸೊ ನಿಖಿಲ್ ಐನಾಥ್ ಹೆಲ್ಮೆಟ್ ಪಂಡಲ್ಲ ಅದನ್ನೆಲ್ಲ ಕ್ಲೋಸ್ಡ್ ಮಂತ್ ನೆಡ್ಡೆ ದಯ ಪಂಡ ಫಸ್ಟ್ ಗೊತ್ತಾಗಬೋದು ನಮಗೆ ಬೊಕ್ಕ ಮಸ್ತ್ ಎಫೆಕ್ಟ್ ಆಗ್ಬೋದು ಹಿಂಗೆ ಇತ್ತೆಲ್ಲ ಅವು ಥ್ರೋಟ್ ಇನ್ಫೆಕ್ಷನ್ ಉಂಟು ನನಗೆ ಬೆಚ್ಚ ನೀರೆ ಬರ್ತೀನಿ ನೆಟ್ಟ ಲೈಕ್ ಇರಿ ಬೆಚ್ಚ ನೀರು ಬಂದು ಪರ್ ಡೇ ಏತ್ ಕಿಲೋಮೀಟರ್ ನಿಖಿಲ್ ಟ್ರಾವೆಲ್ ಮಂದರು ಇಂಕ್ಲ ಮೇನ್ ಕಾನ್ಸೆಪ್ಟ್ ಇತ್ತೀನಿ ಡೈರೆಕ್ಟ್ ಇಂಚ ಪೋಪಿನ ಹತ್ತು ಇಂಕ್ಲ ಕಾನ್ಸೆಪ್ಟ್ ಇತ್ತೀನಿ ಅಂಕಲ್ ಒಂದೊಂದು ಸ್ಟೇಟ್ ಮುಜುಮುಜಿದ್ದೀನಿ ಕುಲ್ದ ದಯ ಕುಲ್ದಿನ ಪಂಡ ಐನಾಥ್ ಲೋಕಲ್ ಸ್ಟಾಪ್ ದಕ್ಲಿನ ಪತ್ತದ್ದು ಇಂಗೆ ಫ್ಲಾಗ್ ರಾಪ್ ಒನ್ ಪಂಡ ಹತ್ತು ಲಭಿಜ್ಜಿ ದಯ ಪಂಡ ಒಂಜಿ ಇಂಗ್ಲ್ ಪೋದು ರಾಪಾದೀನಿ ನೆಟ್ಟ ಹಿಡಿದು ಗೋವಾ ಪೋಯ ಫಸ್ಟ್ ಗೋವಾ ಪೋದು ಚಪೋರ ಫೋಟೋಡು ಪಾಡ್ಯ ಚಪೋರ ಫೋಟೋಡು ನಮ್ಮ ಫ್ಲಾಗ್ ರಾಪಾಯ ಐದು ಬಕ್ಕ ಲೋಕಲ್ ಗೋವನ್ ಲ್ಯಾಂಗ್ವೇಜ್ ದಕ್ಕಡ ಪಂದ ಅಕ್ಲಡ ಬಂದಾಯ ತುಲು ಭಾಷೆ ಬಂದು ಬರೀ ದಯ ಪಂಡ ಅಕ್ಲ ಲ್ಯಾಂಗ್ವೇಜ್ ನಮ್ಮ ಲ್ಯಾಂಗ್ವೇಜ್ ಬಂದಿನಿಕ್ಲ ಅಕ್ಲ ಲ್ಯಾಂಗ್ವೇಜ್ ತುಲು ಭಾಷೆ ಇಂಚ ಇಂಚ ತುಲು ಭಾಷೆಗೆ ಒಂದು ಮಾನ್ಯತೆ ತಿಕ್ಕೊಡು ಪಂಡಂಗ ಅಕ್ಲ ಗೋವನ್ ದಕ್ಕ ಪೂರ ಹೂಕಿರಿ ದಾದ ಮಾರಿ ದಾದನ ವಿಷಯ ಒಂದು ಬಂದು ಫ್ಲಾಗ್ ಎಲ್ಲ ಪಾಡ್ದಿರ ಬಂದು ಸೊ ಆ ಫ್ಲಾಗ್ ಗೋವನ್ ಲ್ಯಾಂಗ್ವೇಜ್ ಇದು ಎಂಕ್ಲೇ ಇಲ್ಲ ಅದು ತುಲು ಟೇರಣ್ಣ ಒಂದು ವಿಷಯ ಬೇತಾಗಲ್ಲ ಬಂದು ನಮಗೇನು ಸೊ ಇನ್ನು ಐಡಿಯಾದ ಇದು ಮಂಡ ಅಂಚೆ ಗೋವಾಗ ಹೋದು ಗೋವನ್ ಲ್ಯಾಂಗ್ವೇಜ್ ಇದು ಫ್ಲಾಗ್ ರಾಪ್ ಒಂದಿತ್ತು ಬಕ್ ಹಿಂಗೆಲ್ಲ ಕಲ್ಚರ್ ಬಚ್ಚೋಕೆ ಒಂದಿತ್ತು ಐದು ಬಕ್ಕ ನೆಕ್ಸ್ಟ್ ಎಂಕಲ್ ಮಹಾರಾಷ್ಟ್ರ ಪೋಯ ಮಹಾರಾಷ್ಟ್ರ ಅಂಚೆ ಮಹಾರಾಷ್ಟ್ರಿಯನ್ ಲ್ಯಾಂಗ್ವೇಜ್ ಇದೆ ಅಂತ ಪಾತಿರ್ಪಾಯ ಮಲ್ಲ ಒಂದು ಏಜ್ ಜನ ಇತ್ತೀರಿ ಅವರು ಸೋಷಿಯಲ್ ವರ್ಕರ್ ಹರಡಲ್ಲ ಅಂತ ಪಾತಿರ್ಪಾಯ ಐದು ಬಕ್ ಅಲ್ಪಲ್ಲ ನಮ್ಮ ಫೋಟೋ ಡ್ರಾಪಾಯ ಪರ್ಮಿಷನ್ ಪೂರ ದಿತ್ತದು
ಡ್ರೋನ್ ರಾಪ್ ಅಂದ್ರೆ ಡ್ರೋನ್ ಬೀರ ಗೊತ್ತು ನಾ ಪರ್ಮಿಷನ್ಸ್ ಬೋಡು ಒಟ್ಟರೆ ರಾಪ ರಾಪುಜಿ ಹೋದು ಹಿಸ್ಟೋರಿಕಲ್ ಪ್ಲೇಸ್ ಇಡು ಐದು ಪಕ್ಕ ಗೋವಾ ಒಂದು ಒಂದಾಯ್ ಪಕ್ಕ ಮಹಾರಾಷ್ಟ್ರ ಪಕ್ಕ ಗುಜರಾತ್ ಪಯ ಗುಜರಾತ್ ದೇಂಕ್ ಅಲ್ಪಂಜಿ ಅನ್ನ ಆರ್ತಿ ರಾಜ್ಪುತ್ ಪಾ ಶೀಸ್ ಅ ಫಿಲ್ಮೇಟರ್ ಆಫ್ ಗುಜರಾತಿ ಅಲ್ಲೆಲ್ಲ ಸ್ಟೂಡೆಂಟ್ ಮಾರ್ಷಲ್ ಆರ್ಟ್ಸ್ ಆನ್ ಆನ್ಲೈನ್ ಟ್ರೈನ್ ಮಂತ್ ಸೊ ಆಲ್ ಇಂಕ್ಲಿ ಸಪೋರ್ಟ್ ಮಂತಲ್ಲ ಅಲ್ಪಲ್ಲ ಫ್ಲಾಗ್ ಪಾಡಿ ಆಲ್ ಗುಜರಾತಿ ಇಡೀ ಭಾಷೆ ಇಡ್ಕೀನಿ ಆಲ್ ಭಾಷೆ ನಾಲ್ಕು ಇನ್ಫ್ಲುಯೆನ್ಸರ್ ಆಲ್ ಮಲ್ಲೊಂಜಿ ಗುಜರಾತ್ ಫಿಲ್ಮೇಟರ್ ಅಲ್ಲೊಂಜಿ ಪನ್ನಾಗ ಜನಕಲ್ ಕೂಡ ತೂಪಿ ಐದು ಪಕ್ಕ ರಾಜಸ್ಥಾನ ಪಯ ರಾಜಸ್ಥಾನ ಲಂಚಿನಿ ನಮ್ಮ ಅಲ್ಪಲ್ ಒಂಜಿ ಫೋಟೋ ಮಾರಣ ಪ್ರತಮ್ ಅರ್ಮರ ಫೈಟರ್ ಅರ್ಣ ಫೋಟೋಗೆ ಪಾಡಿಯ ಅಲ್ಪಲ ಫ್ಲಾಗ್ ಪಾಡಿ ಅಲ್ಪಲ ಲೋಕಲ್ ಲ್ಯಾಂಗ್ವೇಜ್ ರಾಜಸ್ಥಾನಿ ಲ್ಯಾಂಗ್ವೇಜ್ ಇಟ್ಕಿನಿ ಅಪ್ಪ ರಾಜಸ್ಥಾನ ತೂಪಿ ಸ್ಟ್ಯಾಚು ಪುಣೆಡು ಪುಣೆಡು ನಮ್ಮ ಛತ್ರಪತಿ ಶಿವಾಜಿ ಮಾರ ದಯಪಣ್ಣ ಪುಣೆ ದಕ್ಕಲ್ ಇಂಗ್ಲಿಷ್ ಸಪೋರ್ಟ್ ಮಂತೇರ್ ಪುಣೆ ದಕ್ಕಲ್ ಮರಾಠಿ ನಕಲ್ ಅಕಲ್ನ ಶಿವಾಜಿ ಮಹಾರಾಜ್ ಛತ್ರಪತಿ ಶಿವಾಜಿ ಮಹಾರಾಜ್ ಫೋಟೋಗೆ ಇಂಗ್ಲಿಗ್ ತುಳುನಾಡದ ಫ್ಲಾಗ್ ಪಾಟ ಬಿಡಿಯರ್ ಚುಪ್ಪನಾಗ ಅಕ್ಲೆ ಗೊಂಜಿ ನಮ್ಮ ರೆಸ್ಪೆಕ್ಟ್ ಕೊರೋಡು ಅಲ್ಲಿ ಚುಪ್ಪನಾಗ ಯಾನ್ಲ ಒಂಜಿ ಮಲ್ಲ ಫ್ಯಾನ್ ಆಫ್ ಛತ್ರಪತಿ ಶಿವಾಜಿ ಮಹಾರಾಜ್ ಸೊ ಅಲ್ಲಿ ಪರಕ್ಕೆ ಹೋದ ಫ್ಯಾನ್ ಎಂಕಲ್ಲ ಒಂಜಿ ರೆಸ್ಪೆಕ್ಟ್ ಕೊರಿಯ ಅಂಜನೆ ರಾಜಸ್ಥಾನ ದಕ್ಕಲ್ ಇಂಗ್ಲಿ ಸಪೋರ್ಟ್ ಮಂತೆ ರಾಜಸ್ಥಾನ ದಕ್ಕಲ ಮೇನ್ ವಾರಿಯರ್ ಮಾರಣ ತಾತ ಸೊ ಅಲ್ಪಲ್ಲ ಅಕ್ಲೆಗೆ ಹೋದು ರೆಸ್ಪೆಕ್ಟ್ ಕೊರಿಯ ಎಂಕಲ್ ಸೊ ಎಂಕಲ್ಲ ಮೇನ್ ಇತ್ತೀನಿ ಆ್ಯಸ್ ಅ ಮಾರ್ಷಲ್ ಆರ್ಟ್ಸ್ ಆ್ಯಸ್ ಅ ವಾರಿಯರ್ ಎಂಕ್ ಸ್ಪಿರಿಟ್ ಇತ್ತಿನ ಕಾರಣ ಜಾಸ್ತಿ ಜಾಸ್ತಿ ಫೋರ್ಟುಡ್ ಪಾಡ್ನಿ ಪ್ಲಸ್ ಏರ್ಪುರ ವಾರಿಯರ್ಸ್ ಹುಡುಗರು ಅಕ್ಲಕ್ಕೆ ಸ್ಟೇಟ್ ಅಕ್ಲಿಗೆ ಒಂಜಿ ಮಾಲಾರ್ಪಣ ಮಂತ ಅಕ್ಲಿಗೆ ಒಂದು ಡ್ಯೂ ರೆಸ್ಪೆಕ್ಟ್ ಒಂದು ಕೋರ್ ಬಂದಿತ್ತೀನಿ ದಾದ ಮತ ಒಂಜಿ ನಮ್ಮಲ್ಲ ರೈಡ್ ಮನ್ಕೋಡ ಅಂದ್ರೆ ನಮ್ಮ ರೈಡರ್ಸ್ ದಾದ ಮತ ಒಂಜಿ ಮೇನ್ ಅದು ಬೋರ್ಡ್ ಯಾನು ಒಂಜಿ ರಡ್ಡ ಸರ್ತಿ ಯಾನು ಎಕ್ವಿಪ್ಮೆಂಟ್ಸ್ ಇರಲಿ ಯಾನ್ ಪನ್ಕಿನ ದಾದಪ್ಪ ಮೇನ್ ಮೈಂಡ್ ಸೆಟ್ ಎಡ್ಡೆ ನಿದ್ರೆ ಮನ್ಕೋಡು ನಿದ್ರೆ ಮಂತಿದ್ದ ವರಾಜಸ್ಟ್ ಕಣ್ಣು ಕೂಡ ಬೈಕ್ ಇರ್ತು ಪೂನಕ್ಕೆ ಅವು ಒಂಜಿ ಡೇಂಜರಸ್ ಬೊಕ್ಕ ನನಂಜಿ ಬಂದ ವಿಂಟರ್ ಡೇರ್ಲ ಬೈಕ್ ರೈಡ್ ಮನ್ಕೋಚೆ ಇಟ್ಸ್ ವೆರಿ ಡೇಂಜರಸ್ ದಯಪಂಡ ಏರ್ಲ ವಿಂಟರ್ಸ್ ಹೋಪುಜಿರ್ ಬೈಕ್ ದಯಪಂಡ ಲಾಂಗ್ ರನ್ ಬಂದಿನಿ ಯಾನ್ ದಯಪಂಡ ಈ ನೈಟ್ ಪುರ ಮನ್ಪುನಾಗ ಈ ಗುಜರಾತ್ ರಾಜಸ್ಥಾನ ಲಾರಿ ದಕ್ಕ ಟ್ರಾಸಿ ಬರ್ಪಿ ಅಕ್ಲಿ ಚೋಜಿ ಅಕ್ಲಿ ಪರ್ದೆ ಹೋಗಿನ ಅಕ್ಲಿ ಪರ್ದೆ ಹೋಗ್ಬಿಟ್ಟು ದಯಪಂಡ ಅಲ್ಪ ಚಲಿ ಆತೊಂಡು ಎಂಕ್ಲೆಲ್ಲ ಬುಡ್ರೆ ಬಂದಿತ್ತು ಎಂಕ್ಲ ಅಲ್ಪ ಅಲ್ಪ ಅಂತ ಅದು ಚಾಪರ್ದು ಚೂರು ಕೈ ಪುರ ಬೆಚ್ಚ ಮಂತ್ ಬಂದಿತ್ತು ಹೆಂಗೆ ಗ್ಲೌಸ್ ಪಾರ್ದ ಲೆವೆಲ್ ಟು ಜಾಕೆಟ್ ಬರ್ದು ಆಂಡಲ್ಲ ಚಲಿ ಬಂದಿತ್ತು ಬುಡ್ರೆ ಬಂದಿತ್ತು ಕುಂಬಾರ್ ಉಂಡು ಮತ್ತು ಮುಕ್ಕುಲು ಪುರ ಲಾರಿ ಪುರ ಪರ್ದೆ ಹೋಗಿನ ಅಕ್ಲಿ ಚೋಜಿನ ಇಜ್ಜಿ ಎಂಕ್ಲಿ ಅರ್ಧಂಡ ಸೊ ಎಂಕ್ಲೋ ನಿಮ್ಮ ಮ್ಯಾಡ್ ಡಾಗ್ ಅರ್ಧನೆಲ್ಲ ಪಾಡಿನಿಟ್ಟು ಬದುಕಿನಿ ಬನ್ನೋಲಿ ಇದನ್ನ ಮ್ಯಾಡ್ ಡಾಗ್ ಇಜ್ಜಂಡ ಭಾರಿ ಬಂಗ ಐತಿ ಮ್ಯಾಡ್ ಡಾಗ್ ಬೋಡೆ ಇನ್ ಕೇಸ್ ಇನ್ ನೈಟ್ ರೈಡ್ ಮಂತು ನಾನು ಅವ್ಳ ರಾಜಸ್ಥಾನ ಗುಜರಾತ್ ಒಟ್ರಾಸಿ ಹೋಗ್ತೀನಿ ಹರಿಯಾಣ ಅಂತೂ ಪನ್ಪಿನೇ ಗೊತ್ತು ಅಕ್ಲಿ ಹರಿಯಾಣದ ಗಾಡಿ ತಗೊಂಡು ಗೊತ್ತಿಲ್ಲ ನಿಂಚೆ ಹೋಗ್ತೀರ ನಾನು ಬಕ್ಕ ನಿದ್ರೆ ನಿದ್ರೆ ಮೇನ್ ಬಕ್ಕ ಹೆವಿ ಫುಡ್ಲ ಪಾಡ್ರೆ ಲೈಟ್ ಫುಡ್ ಲೈಟಿಂಗ್ ಮಂದ್ರೆ ಲೈಟ್ ಫುಡ್ ಮಂದ್ರೆ ದಯ ಪಂಡಿದ್ದು ನಾನು ನಿದ್ರೆ ಬರ್ಬೋದು ಓಕೆ ರೈಡಿಂಗ್ ಟೈಮ್ ಬ್ಲಾಗ್ ರೀಲ್ಸ್ ಪೂರ ಎಡಿಟ್ ಮಾಡ್ತಾರೆ ಯಾನ್ ಐಕೆ ಯಾನ್ ಪಂಡ ಟೈಮ್ ತಿಕ್ಕೊಂಡಿತ್ತು ಇಜ್ಜಿ ಎಂಕ್ಲಿಗೆ ಟೈಮ್ ತಿಕ್ಕೊಂಡಿ ದಯ ಪಂಡ ಯಾನ್ ನೆಕ್ಸ್ಟ್ ಸ್ಟೇಟ್ಗೆ ಪೋನಾಗ ಐಕ್ ದಾದ ಅರೇಂಜ್ಮೆಂಟ್ಸ್ ಔಟ್ ಆ್ಯಂಡ್ ಅವು ಮನ್ಪುನು ಬ್ರೇಕ್ ತಿಕ್ಕಿನ ಅವು ಮನ್ಪುನು ಆ್ಯಂಡ್ ಯಾನ್ ಮೇನ್ ಐಕ್ ದಾದ ಮಂತ ಎನ್ನ ಮೇನ್ ಇತ್ತೀನಿ ಯೂಟ್ಯೂಬ್ ಚಾನಲ್ ಮಿತ್ಕ ನೋಡು ಅತ್ ನಮ್ಮ ಲಾಸ್ಟ್ ಸಬ್ಸ್ಕ್ರೈಬರ್ ಆವಡು ಅತ್ ಇನ್ಸ್ಟಾಗ್ರಾಮ್ ಜಾಸ್ತಿ ಫಾಲೋರ್ ಆವಡು ಬಂದು ಎನ್ನ ಥಿಂಕಿಂಗ್ ಇತ್ತಿಜ್ಜಿ ಅಂತ ಇತ್ತಿದ್ದು ನಾನು ಲೋಕಲ್ ಅಲ್ಪ ಸ್ಟೇಟೆಡ್ ಹಿಂಗೆ ಪ್ರತಿ ಸ್ಟೇಟೆಡ್ ಎನ್ನ ಇನ್ಫ್ಲುಯೆನ್ಸಸ್ ಎನ್ನ ಫ್ರೆಂಡ್ ಉಲ್ಲಿ ಅಕ್ಲಡ ಕೊಲ್ಲಾಗ ಬಂತದಲ್ಲಿ ಅಕ್ಲೇನ್ ಇದ್ದಲ್ಲಿ ಅಕ್ಲೇನ್ ಬಂತದಲ್ಲಿ ಇದೆ ಗುಜರಾತಿ ನಾನು ಪಂಡದ್ದು ಗುಜರಾತಿ ಫಿಲ್ಮ್ ಆ್ಯಕ್ಟರ್ ಅಲ್ಲಿಗೆ ಒಂದು ಲಕ್ಷ ಮಿತ್ತು ಫಾಲೋವರ್ಸ್ ಉಲ್ಲಿ ಅಲ್ಲೊಂದು ಎರಡು ಮುಜಾನ್ ಕೊಲ್ಲಾಗ ಪಾಡು ಬಂಡಲ್ ಪಾಡು ಅಲ್ಲಿ ಹಿಂಗೆ ಫಾಲೋವರ್ಸ್ ಇತ್ತು ವರ್ಕು ಎನ್ನ ಇಂಟೆನ್ಷನ್ ಆಗಿತ್ತಿದ್ದೆ ಹಿಂಗೆ ಮೇನ್ ಇತ್ತೀನಿ ತುಳು ಭಾಷೆಗೆ ಒಂಜಿ ಜನಗಳೇ ಗೊತ್ತಾವ್ಡು ಹಿಂಗೆ ಹೋಪಿನ ಬೇಲೆ ಆಗೋಡು ಬಂತಿನ ಕೈ ಕ್ಯಾನ್ ಯೂಟ್ಯೂಬ್ ಬಿಡ್ತು ಒಂದು ತಿಂಗಳ ಗಿತ್ತೆ ಪಾಡೊಂದಿಲ್ಲ ಪೂರ ವಿಡಿಯೋ ಪೂರ ಕೇಳಿ ಓಲುಂಡು ವಿಡಿಯೋ ಸಿತ್ತೆ ಪಾಡೊಂದಿಲ್ಲ ಪುರುಸೋದು ನಾನು ಎನ್ನ ಮೇನ್ ಇತ್ತೀನಿ ಬಕ್ಕ ಇನ್ಸ್ಟಾಗ್ ಜನಕ್ಕೆ ಒಂದು ಚೋಚ್ ಪಾಡು ಬಂದಿತ್ತು ಐ ಕ್ಯಾನ್ ಸ್ಟೋರಿ ಇಡ್ಬಾಡಿ ಸ್ಟೋರಿ ಇಡ್ಯಾನ್ 35 ದಿನ ಏನ್ ಇಂಗ್ಲಿ ಓಲ್ ಪೋಂದಿಲ್ಲ ದಾದಮಂತ ಅಂದಿಲ್ಲ ಪೂರ ಪಾಡೊಂದಿತ್ತೆ ಸ್ಟೋರಿ ಇಡ್ಬಾಡೊಂದಿತ್ತೆ ಐಟು ದಾನೆ ಇಂಗ್ಲಿಗೆ ಸ್ಟೋರಿ ಪಾಡ್ನೆಟ್ ಇಂಗ್ಲಿಗೆ ದಾನೆ ಇನ್ಸ್ಟಾಗ್ರಾಮ್ದಲ್ಲಿ ಕಾಸು ಕೊರ್ಪುಜಿರಿ ಇಂಗ್ಲಿಗೆ ಇಂಗ್ಲಿಗೆ ತುಳುವೇರಿಗೆ ಇಂಗ್ಲಿ ದಾದಮಂತ ಅಂದಿಲ್ಲ ಇಂಗ್ಲ ಸ್ಪಾನ್ಸರ್ಸ್ ಆಗಲಿ ದಾದಮಂತ ಇಂಗ್ಲಿಗೆ ಗೊತ್ತ ಆಡ್ ಬಂದಿತ್ತು ಐ ಕೆ ಇಂಗ್ಲೈಟ್ ಸ್ಟೋರಿ ಪಾಡೊಂದಿತ್ತು ಸ್ಟೇಟ್ ಕವರ್ ಮಾಡ್ತಾರೆ ಇತ್ತೆ ನೆಟ್ಟಿಡ್ದು ಗೋವಾಗ ಪೋಯ ಗೋವಾಡ್ ನಮ್ಮ ತುಳುವೇರಿ ಮಸ್ತ್ ಸಪೋರ್ಟ್ ಮಂತೀರಿ ಪ್ಯಾಟ್ರಾನ್ ಬಾರ್ ಅಂಡ್ ರೆಸ್ಟೋರೆಂಟ್ ಬಂದು ಅಕಲ್ ತುಳುವೇರಿ ಶ್ರುತೀನ್ ಬಕ್ಕ ನಮ್ಮ ನಿಹಾಲ್ ಶೆಟ್ಟಿ ಅಕಲ್ ಅಕಲ ಓನರ್ ನಮ್ಮ ಊರ್ದ ಅಕಲ್ ಅಕಲ್ ಎತ್ತೀರಿ ಅಕಲ್ ಇಂಗ್ಲಿ ವ್ಯವಸ್ಥೆ ಮಂತೀರಿ ಕುಲ್ಲುನ ಇಂಗ್ಲ ಎನ್ನ ಮಸ್ತ್ ಕಾ ಎಂಕ್ ಎನ್ನ ಇಂಕ್ ಅರಿಶನ್ನ ಕೊರ್ದಿತ್ತೀರಿ ಅಶ್ವಂಜನ್ನ ಕಾಸು ಕೊರ್ದಿತ್ತೀರಿ ಆ್ಯಂಡ್ ಅವು ಅರೆಗ್ಲ ಯಾರ್ದಿತ್ತು ಅವು ಕಾಸನ್ನ ಅರೆಗೆ ಯೂಸ್ ಮಂತ್ ಇಂಕ್ ಶಾರ್ಟೇಜ್ ಆದಿತ್ತು ಅಂಚ ಅಂಚೊಪ್ಪನ ನಮಗೆ ಪ್ರತಿ ಸ್ಟೇಟೆಡ್ ಕುಲ್ಲುನ ಬಕ್ಕಿ ತಿನ್ಪಿನ ವ್ಯವಸ್ಥೆ ಇಂಕ್ಲೇಗ್ ಮಸ್ತ್ ಕೊರ್ನೆಟ್ ಎನ್ನ ಮಸ್ತ್ ಕಾಸೋರಿ ಉಂಟು ಎನ್ನ ಕೈಡ್ದು ಒಂಚೂರು ಪೋತುನ್ ಕಾಸ ಅನ್ನ ಮಲ್ಲೇಜಿ ನಮ್ಮ ತುಳು ಭಾಷೆಗೋಸ್ಕರ ಅಂದ್ ನಾನು ಎನ್ನುವೆ ಆ್ಯಂಡ ತುಳುವೇರು ಮಸ್ತ್ ಸಪೋರ್ಟ್ ಬಂತೀರಿ ಇದ್ದೇ ತುಳುವೇರು ಮಸ್ತ್ ಬಣ ಮಸ್ತ್ ಸಪೋರ್ಟ್ ಬಂತೀರಿ ಇದನ್ನ ಇಂಕ್ಲಿ ಡೆಲ್ಲಿ ಮಟ್ಟ ರೀಚ್ ಆಗ್ಬೋದು ಪ್ರತಿ ಸ್ಟೇಟೆಡ್ ಸೊ ಗೋವಾಡ್ ನಮ್ಮ ಪ್ಯಾಟ್ರಾನ್ ರೆಸ್ಟೋರೆಂಟ್ ಕುಲ್ದಿತ್ತ ಆಗ ವ್ಯವಸ್ಥೆ ಮಂತಿದ್ದೀರಿ ಅಂಕ್ಲಿಗೆ ಐದು ಪಕ್ಕ ಗೋವಾಡ್ ಪಕ್ಕ ಮಹಾರಾಷ್ಟ್ರ ಪೋಯ ಮಹಾರಾಷ್ಟ್ರ ಪುಣೆಡ್ ಎನ್ನ ಫ್ರೆಂಡ್ ಅಶ್ವಿನ್ ಬಂದುಲ್ಲಿ ಮಲ್ಲಿ ಆ್ಯಂಡ್ ಕ್ಲಾಸ್ಮೇಟ್ ಚೈಲ್ಡ್ಹುಡ್ ಕ್ಲಾಸ್ಮೆಂಟ್ ಐ ಲೆಫ್ಟ್ ಅದು ಕುಲ್ಲ ಎರಡು ದಿನ ಆಯ್ನ ಪುರ ಅರೇಂಜ್ ಮಂತ್ ಬಂತೀನಿ ಫೋರ್ಟ್ ದೈತ ಪರ ಒಂದು ಮಂತ್ ಪುನಃ ಆಮ್ಬಾಗ ಲೋಕಲ್ ಮರಾಠಿ ಪಾತ ಇರ್ಪ ಅವನು ಐದು ಪಕ್ಕ ಮುಂಬೈ ಪೋಯ್ ಮುಂಬೈ ಎಂಕ್ಲಿಗೆ ಒಂಜಿ ತುಳುವೇರ್ ನ ಫ್ರೆಂಡ್ ಹೊರ್ತಿರ್ತಲ್ಲ ಶ್ರದ್ಧಾ ಬಂದ ಅರ್ನ ಫ್ಯಾಮಿಲಿ ಎಂಕ್ಲಿ ಕುಲ್ಲ ಇರ್ ಮೂರು ದಿನ ಅಕ್ಲಿ ಎಡ್ಡತ್ತೀರಿ ಅಲ್ಪ ಪಕ್ಕ ಎಂಕ್ಲಿ ವ್ಯವಸ್ಥೆ ಬಂತೀರಿ
ಐದು ಬಗ್ಗೆ ಏನು ಗುಜರಾತ್ ಬೈ ಗುಜರಾತ್ ಏನಿಂಗ್ಲ ಓನ್ ಎಕ್ಸ್ಪೆನ್ಸ್ ಇಂಗ್ಲ ಸ್ಪಾನ್ಸರ್ ಎಕ್ಸ್ಪೆನ್ಸ್ ಬಟ್ ಆರ್ ಪಂಡೇರು ಪಂಡ ನಮ್ಮ ಫಿಲ್ಮ್ ಆಕ್ಟರ್ ಆರ್ ಪಂಡ ಬೇಸ್ತಾರೆ ಬುರ್ಚಿ ಪಂಡೆ ಪಂಡ ಎಂಚಲಾರು ಪಂಡ ಆತ ಇನ್ಕ್ಲೋಸ್ ಇಜ್ಜರು ಬಕ್ಕ ಪೊಕ್ಕಡ ದಯಕಾಗ್ಲಿ ಬರ್ಡನ್ ಆಗಲಿ ಇಂಕ್ಲೆ ಉಂಡ್ಲೆ ಸ್ಪಾನ್ಸರ್ಸ್ ಉನ್ನದ ಏನಕ್ಕೆ ಅಲ್ಪ ಇಂಕ್ಲೆಗ್ ಯಾನೆ ಕಾಸು ಕೊಡ್ದು ಇಂಕ್ಲೆ ಎರಡು ಜನ ಕುಲ್ಲಿ ಒಂದು ಮಂತ ಆಣ ಇಂಕ್ಲೆಗ್ ತೂಪಿನ ಕಾಂಟ್ಯಾಕ್ಟ್ಸ್ ಮನ್ಪನ ಫ್ಲಾಗ್ ರಾಪು ನಾವು ಎಡ್ಡೆ ಸಪೋರ್ಟ್ ಮಾಡ್ತೀವಿ ಗುಜರಾತ್ ಗುಜರಾತ್ ಐದು ಬಕ್ಕ ಏನು ಪೀರ ನೆಕ್ಕಲ ಬೋದಿತ್ತೆ ಕಚ್ಚಗಳ ಬೋದಿತ್ತೆ ಗುಜರಾತ್ ಕಚ್ಚಿಡ್ಲೆ ಮತ್ತು ಫ್ಲಾಗ್ ರಾಪ ಅನುಪುರ ಮಂತ ಅಲ್ಪಲ್ಲ ಇಂಕ್ಲಿ ಅಲ್ಪಲ್ಲ ಕಾಸು ಕೊಡ್ದು ಇಂಕ್ಲ್ ಕುಲ್ಲಿನಿ ಓವರ್ಲ ಇಂಕ್ಲ್ ಇಂಕ್ಲಿಗೆಲ್ಲ ತಿಕ್ಕಿದ್ದೀವಿ ಬೊಕ್ಕ ಐದು ಬಕ್ಕ ಇಂಕ್ಲ್ ಪೋಯಿನಿ ನಮ್ಮ ರಾಜಸ್ಥಾನ್ ರಾಜಸ್ಥಾನ್ ಇಂಕ್ ಒಂಜಿ ವೈಶಿಷ್ಟ್ ಬಂದಿರ್ಲಿ ಒಂಜಾರು ಒಂಜಾರು ತಿಕ್ಕಿದ್ದಿರು ಫ್ರೆಂಡ್ ಅವು ಗೋವಾ ತಿಕ್ಕಿದ್ದಾರೆ ಬಲ್ಲ ಬಂದು ವೆಲ್ಕಮ್ ಅಂತಿದ್ದೀರು ಆರು ಎರಡೇ ವ್ಯವಸ್ಥೆ ಮಂತಿರು ಫೋರ್ ಟು ದೈತನೆ ಅಥವಾ ಆರ್ ಎಂಕ್ ಲೋಕಲ್ ಸಪೋರ್ಟ್ ಬನ್ನಿ ನಮ್ಮ ಲೋಕಲ್ ಸಪೋರ್ಟ್ ತಿಕ್ಕೊಂಡು ವೀ ಕ್ಯಾನ್ ಡೂ ಎನಿಥಿಂಗ್ ಡೈರೆಕ್ಟ್ ಕೂದ್ ಮಂತ ಆರು ಎರಡೇ ವ್ಯವಸ್ಥೆ ಮಂತಿ ಆರು ಪೀರ ಕುಲ್ಲೇರೆ ಬಂದಿರು ಎರಡು ಮೂಜಿ ದಿನ ಕುಲ್ಲು ಬಂದು ಏನು ಬಂದು ಇಜ್ಜಿ ಇಂಗ್ಲಿ ಅರ್ಜೆಂಟ್ ಅನ್ ಪಂಡದೆ ಇಂಗ್ಲಿ ಅರ್ಜೆಂಟ್ ಪಾಯರ್ ಉಂಡು ಇಂಗ್ಲಿ ಇಮಿಡಿಯೇಟ್ಲಿ ಪಿದೆ ಅಲ್ಲಿ ಬರ್ದು ರಾಜಸ್ಥಾನ ಸೀದಾ ಡೆಲ್ಲಿ ಡೆಲ್ಲಿಗೆ ಪೋಯ್ ಇಂಗ್ಲಿ ಡೆಲ್ಲಿ ರೀಚ್ ಆಯ ಬೇಲೆಪುರ ಅಂತ ಐದು ಪಕ್ಕ ಪಂಡಿ ರಿಲೇ ಆ್ಯಂಡ್ ಐದು ಪಕ್ಕ ಇಂಗ್ಲಿ ಪೋಯಿನಿ ಹಿಮಾಚಲ್ ಪಂಜಾಬ್ ಹರಿಯಾಣ ಉತ್ತರ ಪ್ರದೇಶ್ ತಾಜ್ಮಹಲ್ ಓ ಅಂಚಪುರ ಪೋಯ್ ನಾಲ್ಕು ಸ್ಟೇಟ್ಸ್ ಕವರ್ ಅಂತ ಐದು ರಿಟರ್ನ್ ಮತ್ತೆ ಪೀರಲ್ಲಿ ರಿಪ್ಲೈ ಆದಿಜಿ ಬಕ್ಕಿಂಗ್ಲಿ ಕಾಶ್ಮೀರ ಪೋಯ ಕಾಶ್ಮೀರ ಫುಲ್ ಫ್ಲಾಗ್ ಆಫ್ ಬಂತ ಬಂತ ಐದು ಪಕ್ಕ ಮಗಳು ಬಂಡೀರು ನೆಟ್ಟೆ ತುಲಾ ನೆಟ್ಟೆ ಲಾಕ್ಡೌನ್ಸ್ ಒಂದುಂಡು ಒನ್ ಸೈಡ್ ಬಜೆಟ್ ಒನ್ ಸೈಡ್ ಎಲೆಕ್ಷನ್ಸ್ ಒಂದುಂಡು ಸೊ ರಿಪ್ಲೈ ತಿಕ್ಕಿರೆ ಲೇಟ್ ಹಾಕೊಂಡು ನಿಕ್ಲಿ ಪೋಲೆ ನಿಕ್ಲಿ ರಿಪ್ಲೈ ಲೆಟರ್ ಇಂಕ್ಲಿ ಕಡಪೋ ಇಂಕ್ಲ್ ಫೆಡರೇಷನ್ ಜವಾಬ್ದಾರಿ ಬಂಡೆ ಸೊ ಆ ರೀತಿ ಇನಿಷಿಯೇಟಿವ್ ಇದೆ ತೊಂದಿರು ಸೊ ಅಂಚೆ ಇಂಕ್ಲ್ ಬಕ್ಕ ಇಂಕ್ಲಲ್ಲ ಕೈಟ್ ಕಾಸು ದಿನ ಕುಲ್ಲಿನಾತು ಕಾಸು ಜಾಸ್ತಿ ಬಕ್ಕ ಡೆಲ್ಲಿಡ್ಲೆ ಇಂಕ್ಲೆ ತುಲುವೇರು ಮಸ್ತ್ ಹೆಲ್ಪ್ ಅಂತೀರಿ ಯಾನು ಕಾಶ್ಮೀರ ಪೋನಾಗ ಅಲ್ಪ ಜಯ ಪೂಜಾರಿ ಬಂದಿರು ಆರು ಇಂಕ್ಲೆ ಮಸ್ತ್ ಹೆಲ್ಪ್ ಅಂತೀರಿ ಅಲ್ಪ ಕುಲ್ಲು ವ್ಯವಸ್ಥೆ ಬರ ಬಂದದ್ದು ಸೊ ಆರು ಕುಲ್ಲು ವ್ಯವಸ್ಥೆ ಮಂತಿನ ಇಟ್ಟು ಆ ರೀತಿ ಇತರ ಇಂಕ್ಲ ಡೆಡ್ಡೆ ಕಾಂಟ್ರಾಕ್ಟೆಡ್ ಉಳ್ಳಿರು ಅಕ್ಲು ಡೆಲ್ಲಿಡು ನಮ್ಮ ತುಲುವೇರು ಮಸ್ತ್ ಜನ ಅವೇ ಬೇಡ ಡೆಲ್ಲಿಡು ಮುಂಬೈಡು ಪುಣೆಡ್ ನಮಗೆ ತುಲುವೇರು ಮಸ್ತ್ ಹೆಲ್ಪ್ ಮಂತಿರಿ ಅಂಚೆ ಇಂಕ್ಲ ಒಂಚೂರು ಕೈದು ಕಾಸು ಇದನ್ನ ಮಸ್ತ್ ಬೋದು ಒಂಜಿ ಅಂದಾಜು ಏತ್ ಬೋಡ ಒಂಜಿ ಇದೆ ಅಪ್ರಾಕ್ಸಿಮೇಟ್ ತುಲೆ ಇಂಕ್ 45-50,000 ಮಟ್ಟ ಇಂಕ್ಲಿ ರಜ್ಜಂತ ಫ್ಯೂಲ್ಗೆ ಆಯ್ತು ಅರ್ಥನೆ ಬಕ್ಕ ಒರಿ ದಿನ ಕೆಲವು ಖರ್ಚು ಬಕ್ಕ ಇಂಕಿಲ್ ದಾದ ಪಂಡ ಅರೆಗ್ ಬಂದಾಗ ಖಾಲಿ ಡ್ರೆಸ್ ಇಡ್ ಬರ್ತೀನ ಅಪ್ಪಗೆ ಅನ್ನು ನೆಟ್ಟೇನೆ ಇಂಕ್ 20-30,000 ಖರ್ಚಾತು ದಯಪಂಡ ಅರೆಗ್ ಹೆಲ್ಮೆಟ್ ದೇತೋನಿ ಪರನಿ ಪರನಿ ದೇತೋನಿ ಬಕ್ಕ ಇಂಟೋರ್ ಕಾಮ್ ಇಂಕ್ಲಿ ಮಸ್ತ್ ಹೆಲ್ಪ್ ಆಗ್ತದೆ ಮಸ್ತ್ ಹೆಲ್ಪ್ ಆಗ್ತದೆ ದಯಪಂಡ ಯಾನ್ ಗಾಡಿ ಬಂದು ಹಂಚಿಕೊಳ್ಳಿ ಮಸ್ತ್ ಹೆಲ್ಪ್ ಆಗ್ತದೆ ಯಾನ್ ಅರೆಗ್ ಇಂಟೋರ್ ಕಾಮ್ ಹೆಲ್ಮೆಟ್ ಐದು ಬಕ್ಕ ಒಂದು ಮೇನ್ ಲೆವೆಲ್ ಟು ಜಾಕೆಟ್ ಅಂದ್ರೆ ಸೂಟ್ ಕೋದಿತ್ತು ಪ್ಯಾಂಟ್ ದಿತ್ತಿತ್ತು ಐಕೆ ಹಿಂಗೆ ಇರುತ್ತೆ 30,000 ಅದಿತ್ತು 30,000 ನೆಟ್ಟೆ ಫೋನಾಗೇನೆ ಖಾಲಿ ಆಯ್ತು ಬಕ್ಕ 1,000 ಅವರಿದ್ದೀನಿ 1,000 45,000 ಫೆಡ್ ಫೀಲ್ಗೆ ಬೋದು ಬಕ್ಕ 20,000 ನೆಕ್ಕೆ ಬೋದು ಬಕ್ಕ ಐದು ಬಕ್ಕ ರಿಟರ್ನ್ ಬರೋಡತ್ತ ರಿಟರ್ನ್ ಬರೇ ಬೇರೆ ಕಾಸು ಬಿಡೋದು ಬಕ್ಕ ರಿಟರ್ನ್ ಬೈಕಡೆ ಬರ್ತಾರ ಬೈಕಡೆ ಬರ್ತೀನಿ ಡೆಲ್ಲಿ ರಿಟರ್ನ್ ಟೈ ಬೈಕಡೆ ಬರ್ತೀನಿ ರಿಟರ್ನ್ ಬಂದಾಗ ಬೇರೆ ಅತ್ತೆ ಕಾಸು ಬಿಡತ್ತ ಬೇರೆ ರಿಟರ್ನ್ ಬಂದಾಗ ಲಂಚೇನೆ ಇಂಕಲ್ಲ ಯಾನ್ಲ ಕೈದು ಒಂಚೂರು ಪೌಂಡ್ ಹಿಂಗೆ ಒಂದು 50-60,000 ಪೌಂಡ್ ಸೊ ಅರೌಂಡ್ ಎನ್ನ ಲೆಕ್ಕಡ ಒಂಜಿ ಪನ್ಪಿನಿ ಅಂದ್ರೆ ಇಂಕ್ಲ್ ಪೋತಿನ ಉದ್ದೇಶ ಬೇತೆ ಇಂಕ್ಲ್ ಮಂತೊಂದಿತ್ತಿನ ಬೇಲೆ ಬೇತೆ ನಿಕ್ಲ್ ರೈಡ್ಗೆ ಪೋಪಿನ ಕಮ್ಮಿ ಆವು ಬರ್ತಾನೆ ಇಂಕ್ಲ್ ಮುಜಿ ಮುಜಿ ದಿನ ಕುಲ್ಲೊಂದಿತ್ತ ಇಂಕ್ಲ್ ಬೇತೆ ಬೇತೆ ಕಾಂಟ್ಯಾಕ್ಟ್ಸ್ ಮಂತೊಂದಿತ್ತ ಕೆಲವು ಪೊಲೀಸ್ ನಕ್ಲಿ ಕೆಲವರ ಪರ್ಮಿಷನ್ ಕಾಸ್ಲ ಬರ್ರ ಹಾಕೊಂಡು ಅಂಚ ಬರೋ ದಯಪಂಡ ಕಾಶ್ಮೀರ ಇಡ್ಲಾತೀನಿ ಅಲ್ವ ಪೋನಾಗ ನಿಕ್ಲಿ ಗೊತ್ತು ಯಾನ್ ಪೋಯಿನ ಉದ್ದೇಶ ಬೇತೆ ಉಂಡು ಆ್ಯಂಡ್ ಫ್ಲಾಗ್ ರಾಪ ಒಂದಿತ್ತೆ ಫೋರ್ಟ್ ಉಡು ಅಲ್ಪ ಮುಲ್ಪ ಬರ ಏತು ಟೋಟಲ್ ಏನಿತ್ತೆ ಕವರ್ ಮಂತಿನ 10 states 1 union ಟೆರಿಟರಿ ಸೊ ಇಫ್ ಯು ಆರ್ ಗೋಯಿಂಗ್ ಫಾರ್ ಅ ರೈಡ್ ಮಸ್ತ್ ಕಮ್ಮಿ ಖರ್ಚು ಹಾಕೊಂಡು ಅಂಡೆ ಸೋಶಿಯಲ್ ಕಾಸ್ ಪೋದು ಇಂಚಿನ ಹಾಕೊಂಡು ಇಂಕ್ಲಿಗೆ ಇಂಕ್ಲಿಗೆ ಏನು ಬಜೆಟ್ ಏನಾರು 2.5 lakh ಮಟ್ಟ ಪೋತು ರಜನಕ್ಕೆ ಸೇರಿ ಪೂರ ಸೇರಿ ಅವ್ಲ ಇಂಕ್ 3 lakh ಆತು ಅವು ಇಂಕ್ಲಿಗೆ ಪುಣೆಡು ಮುಂಬೈಡು ಡೆಲ್ಲಿಡು ಬೊಕ್ಕ ಗೋವಾಡು ನಮ್ಮ ಲೋಕಲ್ ಒಂದು ಕುಲ್ಲನ ಸಪೋರ್ಟ್ ತಿಕ್ಕಿನಿಟ್ಟು ಓರಿ ನಮ್ಮ ತುಳುವೇ ಸಪೋರ್ಟ್ ಮಂತೀವಿ ಅವು ಅಂಚೆ ಇಂಕ್ಲಿಗೆ ಒಂದು ನೆಕ್ಸ್ಟ್ ದ ಪ್ಲಾನ್ ದಾಲೇಜಿ ತುಲುವೇರು ಒಟ್ಟ ಅವ್ರು ದಯಪಂಡ ನಮಗೆ ಇತ್ತ ತೂಯಿನ ಪ್ರಕಾರ ಪ್ರತಿ ಸ್ಟೇಟ್ ಇಂಕ್ಲಿಗೆ ಎಡ್ಡೆ ತಿಕ್ಕಿದ್ ಬಾಕಿದ ಸ್ಟೇಟ್ ದಾಖಲೆ ಜೈ ತುಲು ನೋಡು ಖುಷಿ ಇಟ್ಟು ಬಂದ ಡೆಲ್ಲಿ ಹಿಡಿದು ಬತ್ತಿನ ಕಾಶ್ಮೀರ ಉಂಟ ಪೂರೆಲ್ಲ ಇಂಗ್ಲ ಬಂತದ ಎನ್ನ ಉದ್ದೇಶ ಇದ್ದೀನಿ ಫ್ಲಾಗ್ ಬೋರ್ಡ್ನ ಅವೇ ಉದ್ದೇಶ ಪಂಡ ಫ್ಲಾಗ್ ಒಂಜಿ ರೆಪ್ರೆಸೆಂಟ್ ಅಂಡ ನಮ್ಮ ಕಲ್ಚರ್ಲ ರೆಪ್ರೆಸೆಂಟ್ ಹಾಕೊಂಡು ಬಂದು ಕಲ್ಚರ್ ಗೊತ್ತಾದ್ರು ನಮ್ಮ ಪೂರೆಲ್ಲ ತುಲುವೇರು ಸೇರಿದ್ರಿಂದ ಡೆಫಿನೆಟ್ಲಿ ತುಲು ಲ್ಯಾಂಗ್ವೇಜ್ ಬರ್ಕೊಂಡು ತುಲು ಲ್ಯಾಂಗ್ವೇಜ್ಗೆ ಮಾನ್ಯತೆ ತಿಕ್ಕೊಂಡ ಬಕ್ಕ ಒರಿದಿನ ಪೂರ ನಮ್ಮ ಕಂಬ್ಲ ಗೈಕ್ ನೆಕ್ ಪೂರಕ್ಲ ಮಾನ್ಯತೆ ಆಟೋಮೆಟಿಕ್ ತಿಕ್ಕೊಂಡು ಒಂದು ನ್ಯಾಷನಲ್ ಗೇಮ್ಲ ಹಾಕೊಂಡು ಅರ್ಥಂಡೆ ಇಂಟರ್ನ್ಯಾಷನಲ್ ಎಲ್ಲ ಗೊತ್ತಾಗೋ ಇಜ್ಜಿನ ನಮ್ಮ ನೆಕ್ಸ್ಟ್ ಟೈಮ್ ಫ್ಯೂಚರ್ ನನ್ನವರ ಕಂಬ್ಲ ಬ್ಯಾನವು ನನ್ನವರ ಕಂಬ್ಲ ಬ್ಯಾನವು ಅದು ಐಡೆಂಟಿಟಿ ಬಂದಿನಿ ಸೊ ಐಡೆಂಟಿಟಿ ತಿಕ್ಕೊಂಡು ಭಾಷೆಗೆ ಬಸ್ಟ್ ತಿಕ್ಕೊಡು ಭಾಷೆಗೆ ತಿಕ್ಕಿ ಬಕ್ಕ ಬಕ್ಕ ಪೂರಕ್ಕೆ ಐಡೆಂಟಿಟಿ ತಿಕ್ಕೊಂಡು ಭಾಷೆಗೆ ನಮ್ಮ ಮನೆ ತಿಜ್ಜ ಅಂಡ ನಮ್ಮ ದಾದ ಮಂತದ್ದು ಪ್ರೇಜನ್ ಇಂಚಿ ಇತ್ತೆ ಈತು ಉಳ್ಳೇರು ಎಂಕಲ್ನ ಪನ್ಪಿನಿ ಏತು ಇಂಡಸ್ಟ್ರಿಯಲ್ಸ್ ಉಳ್ಳೇರು ಮನವಲ್ಲ ಪೊಲಿಟಿಷಿಯನ್ಸ್ ಉಳ್ಳೇರು ಫಿಲ್ಮ್ ಆ್ಯಕ್ಟರ್ಸ್ ಉಳ್ಳೇರು ಬಕ್ಕ ಅಥ್ಲೆಟ್ಸ್ ಉಳ್ಳೇರು ಪೂರ ಉಳ್ಳೇರು ಮಲಮಲ್ಲ ದಾದ ಪ್ರೇಜನ್ ಇತ್ತು ದಾದ ಪ್ರೇಜನ್ ಇಜ್ಜಿ ತುಲು ಭಾಷೆಗೆ ಅಕ್ಲೆ ಗೊಂಜಿ ಟ್ವೀಟ್ ಮನ್ಪೇರ ಹಾಕುಜಿ ತುಲು ಭಾಷೆಗೆ ಅಕ್ಲೆ ಗೊಂಜಿ ಲೆಟ್ರ್ ಬರೆಯರ ಹಾಕುಜಿ ಅಂತೀನಿ ಪೂರೆಲ್ಲ ಸೇರ್ಂಡಾಕಿನಿ ಇಂಕಲ್ಲಿ ಯಾ ನೀರು ಸೇರ್ನ ಪೂರ ತುಳುವೆ ಸರ್ವಧರ್ಮದ ಕಲ್ಲು ನಮ್ಮ ತುಳುನಾಡದ ಕಲ್ಲು ಪೂರ ಸೇರಿದ್ದು ಅಂತ ಹಾಕೊಂಡು ತುಳು ಭಾಷೆ
என்னவே பூரிக்க பூரைகளை பூரை ஒட்டா துத்துல அப்படின்னு தேப்பன முரணியில இங்கே பேஜராக இருந்ததவன் ஏன் நெட் எடுத்து நம்ம ராஜஸ்தான் போய ராஜஸ்தான் வீரபன்னாக எங்களுக்கு ராஜுபாயில் திருத்தி ராஜுபாய் நெட்டை ஒப்புனார் ஆக்சுவலி துளுநாடு ஒப்புனார் ராஜஸ்தான் தான் ஆர் எங்க 200 இயர்ஸ் ஓல்டு தான் பரம்பரை ஓல்டில் எங்க கிஃப்ட் அது கொரியர் அப்போ எங்க பண்ணிடு துளுநாடுக்கு இந்தியா பாகிஸ்தான் எங்களுக்கு போர்டர் சாரி அவன் இந்தியா பாகிஸ்தான் ராஜஸ்தான் போர்டர்ல ஃபிளாக் ஆஃப் எங்களுக்கு ஆர் எங்க ஹெல்ப் பண்ணி ஸோ அப்பகார் பண்ணிடு துளுநாடு ஒஞ்சி மந்திர தூங்குல சரோதரமா நெட்டை எனக்கு தாதா ஒன்று ஒன்று குத்து நான் எங்கே யூஸ் பண்ண தூக்குது அப்போ நெட்டை தாதா பிற கிளப்புற ப்ராப்ளம் ஆகுது கர்நாடகாடு கிளவு நெட்டை எங்களை ஊருடாத்து நிஜ குத்துச்சு கர்நாடகா வந்து அஞ்சப்பு ராவணன் மாதிரி இன்ச்சிஞ்ச விஷயம் ஸோ நான் இங்கே ஊருடல இன்ச்சிஞ்ச சுத்தி உண்டு வந்து எங்கே ஒத்துச்சு பண்ண இங்கே ஒரு ஒத்துச்சு விஷயம் ஸோ அவே நம்ம பிதைடு ஹால் மந்த் நாலு விஷயம் நம்ம ஆள் போ விடி இண்டியா போக போகணும் எட்டே விஷயம் நம்ம போச்சு ஸோ நம்ம அவே பண்ணி நம்ம சர்வதர்மதாக்கள் ஒட்டி கித்துது நம்ம ஒட்டு எட்டே துளுநாடு கட்டுண்டா ಎಡ್ಡೆ ಬಂದ ಆತೆ ಒಕದಾರ ಇವಕ್ಕೆ ಈ ಬೊರ್ಚೆ ಆಲ್ರೆಡಿ 2 ವರ್ಷ ಐತೆ ಕೊರೋನಾ ಇಂಕ್ಲಿನ್ ತಿಂದು ಮಸ್ತ್ ಬಂಗವೈದು ನಾನು ಈ ಬೊರ್ಚಂದಿನ ಈ ಜಾತಿ ಮತ ಸರ್ವಧರ್ಮ ದಕ್ಕಲು ಐತ ಕಿಚ್ಚಾಟ ಮಂತೊಂದಿತ್ತು ನಾನು ಲಾಸ್ ಇಂಕ್ಲೇಗೆ ಇದೇ ದಕ್ಕಲು ತೆಲುಪುಲ ಕಾಪು ಆತೆ ಪೂರೆಗ್ಲ ಥ್ಯಾಂಕ್ಸ್ ಇರೆಗ್ಲ ಥ್ಯಾಂಕ್ಸ್ ಪಣ ಮಸ್ತ್ ಜನ ಸಪೋರ್ಟ್ ಮಂದಿಯ ತುಳುವೇರು ಆ್ಯಂಡ್ ಸಪೋರ್ಟ್ ಮನ್ಪಂದಿನಕ್ಲೆ ಬಂದೊಂದಿಲ್ಲ ಸಪೋರ್ಟ್ ಮನ್ಪುನಕ್ಲೆಗೆ ದೇಪಣ ತುಳುವೇರು ಇತ್ತಿನ ಟೈಮ್ ಡೆಲ್ಲಿ ಮುಟ್ಟ ಎತ್ತಿ ಅಂಡ ನಮ್ಮ ಊರ್ದ ತುಳುವೇರು ನನ್ನ ಒಂಜಾಯರು ಉಂಡು ಆತೆ ನಮ್ಮ ಉಲೆಯಡಿತ್ತಿನ ಮನಸ್ತಾಪ ಕೊಡ್ದು ಓಕೆ ತುಳುನಾಡು ಟ್ರಾವೆಲರ್ ವಿಕಿತ್ ಬಾಯ್ನ ಮೀಟ್ ಮಲ್ತದ ಆರ್ನ ಕೆಲವು ಬಯಸ್ದೆ ತೊಂಡ ಸೊ ಖುಷಿ ಅಂಡ್ ಮಸ್ತ್ ಎಕ್ಸ್ಪೀರಿಯನ್ಸ್ ಶೇರ್ ಮಲ್ತೀರಿ ರೈಡಿಂಗ್ದ ಅಂಚನೆ ಆರ್ನ ತುಳು ಭಾಷೆಗೆ ಇಪ್ಪನಾರ್ನ ಅಂಜಿ ಮೋಕೆನ್ಲ ಮಸ್ತ್ ಪೊರ್ಲೋಡು ಎಂಕ್ಲೆಗೆ ತೆರಿಪದ ಮೋಟಿವೇಟ್ ಮಲ್ತೀರಿ ಸೊ ಅಂಚಿನ ಜನಕ್ಕೆ ನಮ್ಮೆಲ್ಲ ಚೂರು ಸಪೋರ್ಟ್ ಮಾಡ್ಬೇಕ ಸೊ ಆರ್ನ ಯೂಟ್ಯೂಬ್ ಚಾನಲ್ದ ಲಿಂಕ್ ಆತನ ಆರ್ನ ಇನ್ಸ್ಟಾಗ್ರಾಮ್ದ ಲಿಂಕ್ ನೆಟ್ ಪಾಡು ಹತ್ತಿರ್ತೆ ತೂಲೆ ಸೊ ಸಬ್ಸ್ಕ್ರೈಬ್ ಮಾಡ್ಬಲೆ ಸಪೋರ್ಟ್ ಮಾಡ್ಬಲೆ ತುಳುವೇರೆಗೆ ಸಪೋರ್ಟ್ ಮಾಡ್ಬಲೆ ಥ್ಯಾಂಕ್ ಯು ಥ್ಯಾಂಕ್ಸ್ ಫಾರ್ ವಾಚಿಂಗ್ ವ್ಲಾಗ್ ನೆಡೆಗೆ ಎಂಡ್ ಮಾಡ್ಬೇಕು.